ಡಿಮೆಗೆ ಸ್ವಾಗತ. ನಾನು ದೀಕ್ಷಿತ್ ಕುಮಾರ್. ನೀವು ನೋಡ್ತಾ ಇದ್ದೀರಾ ಸಾಲಿಡ್ ಎಡ್ಜ್ ಟ್ಯುಟೋರಿಯಲ್. ಇದು ಫ್ಲಾಂಜ್ ಕಪ್ಲಿಂಗ್, ಪ್ರೊಟೆಕ್ಟೆಡ್ ಟೈಪ್, ಕಂಪ್ಲೀಟ್ ಅಸೆಂಬ್ಲಿ ಮತ್ತು ಡ್ರಾಯಿಂಗ್ ಜನರೇಷನ್. ಫಸ್ಟ್ ಸ್ಟೆಪ್, ಡೆಸ್ಕ್ಟಾಪಿಂದ ರೈಟ್ ಕ್ಲಿಕ್ ಮಾಡಿ, ನ್ಯೂ ಫೋಲ್ಡರ್, ರೀನೇಮ್ ಆಸ್ ಫ್ಲಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್. ಕೀಬೋರ್ಡಿಂದ ಎಂಟರ್ ಪ್ರೆಸ್ ಮಾಡಿ. ಇದೇ ಡೆಸ್ಕ್ಟಾಪಲ್ಲಿ ಸಾಲಿಡ್ ಎಡ್ಜ್ ಐಕಾನ್ ಇದೆ, ಇದರ ಮೇಲೆ ರೈಟ್ ಕ್ಲಿಕ್ ಕೊಟ್ಟು ಓಪನ್ ಅಂತ ಕೊಡ್ತೀನಿ. ಸಾಲಿಡ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ರಿಕ್ವೈರ್ಡ್ ಟೂಲ್ ಬಾರ್ಸ್ನ ನೋಡೋಣ. ವ್ಯೂ, ಟೂಲ್ ಬಾರ್ಸ್, ಮೇನ್ ಮತ್ತು ಫೀಚರ್ಸ್ ಟಿಕ್ ಆಗಿರಬೇಕು. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಇದು ಮೇನ್ ಟೂಲ್ ಬಾರ್, ಇದು ಫೀಚರ್ಸ್ ಟೂಲ್ ಬಾರ್. ಟೂಲ್ಸ್, ಎಡ್ಜ್ ಬಾರ್ ಟಿಕ್ ಆಗಿರಬೇಕು. ಇದು ಎಡ್ಜ್ ಬಾರ್. ಇಲ್ಲಿದೆ ಫೀಚರ್ಸ್ ಪಾತ್ ಫೈಂಡರ್, ಇದ್ರ ಮೇಲೆ ಕ್ಲಿಕ್ ಆಗಿರಬೇಕು. ಟಾಪ್, ರೈಟ್, ಫ್ರಂಟ್ 3 ಪ್ಲೇನ್ ವಿಸಿಬಲ್ ಆಗಿದೆ. ಮೇನ್ ಟೂಲ್ ಬಾರಿಂದ ನೇಮ್ಡ್ ವ್ಯೂಸ್, ಇಲ್ಲಿ ಪುಲ್ ಡೌನ್ ಆ್ಯರೋ, ISO ಅಂತ ಸೆಟ್ ಮಾಡಿ. ಇದೇ ಸ್ಟೆಪ್ನ ನೀವು ಕೀಬೋರ್ಡಿಂದ ಶಾರ್ಟ್ಕಟ್ ಮೆಥಡಲ್ಲಿ ಮಾಡ್ಬೋದು ಯೂಸಿಂಗ್ ಕಂಟ್ರೋಲ್ I ಫಾರ್ ಐಸೋಮೆಟ್ರಿಕ್. ಫ್ರಮ್ ಬಿಲ್ ಆಫ್ ಮೆಟೀರಿಯಲ್, ಪಾರ್ಟ್ ನಂಬರ್ 1, ಫ್ಲಾಂಜ್ ನಂಬರ್ 1 ಮೇಡ್ ಆಫ್ ಕಾಸ್ಟ್ ಐರನ್, ನಂಬರ್ ಆಫ್ 1. ಫ್ಲಾಂಜ್ ನಂಬರ್ 1 ಇಲ್ಲಿದೆ, ಫ್ರಂಟ್ ವ್ಯೂ ಮತ್ತು ಇದು ಸೈಡ್ ವ್ಯೂ. ಫಸ್ಟ್ ಸ್ಟೆಪ್, ರಿವಾಲ್ವ್ಡ್ ಪ್ರೊಟ್ರೂಷನ್. ಈ ಹಾಫ್ ಸೆಕ್ಷನ್ನ ನಾವು ಕಂಪ್ಲೀಟ್ ಮಾಡೋಣ. ಫೀಚರ್ಸಿಂದ ರಿವಾಲ್ವ್ಡ್ ಪ್ರೊಟ್ರೂಷನ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫ್ರಂಟ್ ರೆಫರೆನ್ಸ್ ಪ್ಲೇನ್ ನಾನು ಎಡ್ಜ್ ಬಾರಿಂದ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಾವು ರಿವಾಲ್ವ್ಡ್ ಪ್ರೊಟ್ರೂಷನ್ನಲ್ಲಿದ್ದೀವಿ. ಇಲ್ಲಿ ರಿಕ್ವೈರ್ಡ್ ಟೂಲ್ ಬಾರ್ಸ್, ವ್ಯೂ, ಟೂಲ್ ಬಾರ್ಸ್, ಮೇನ್ ಟಿಕ್ ಆಗಿರಬೇಕು. ಡ್ರಾ ಟೂಲ್ ಬಾರ್, ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಸ್ ಟೂಲ್ ಬಾರ್, ಈ 3 ಟೂಲ್ ಬಾರ್ ಟಿಕ್ ಆಗಿರಬೇಕು. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಅಫ್ಕೋರ್ಸ್ ದಿಸ್ ಇಸ್ ಎಡ್ಜ್ ಬಾರ್, ಟೂಲ್, ಎಡ್ಜ್ ಬಾರ್. ಡ್ರಾ ಟೂಲ್ ಬಾರಿಂದ ಲೈನ್ ಕಮಾಂಡ್ನ ಸೆಲೆಕ್ಟ್ ಮಾಡಬೇಕು. ಪ್ರೊಫೈಲ್ನ ಕಂಪ್ಲೀಟ್ ಮಾಡೋಣ. ನೀವು ಇದೇ ರೀತಿ ಪ್ರೊಫೈಲ್ನ ಡ್ರಾ ಮಾಡಿದರೆ ಸಾಕು. ಪ್ಲೇನ್ ಎಂಡ್ನಲ್ಲಿ ಡ್ರಾ ಮಾಡೋದು ಬೇಡ. ಸೊ ಐದರ್ ಬಿಲೋ ಆರ್ ಅಬೋವ್ ಈ ರೀತಿ ಪ್ರೊಫೈಲ್ನ ಡ್ರಾ ಮಾಡಿ. ಡೈಮೆನ್ಷನ್ನ ನೋಟ್ ಮಾಡ್ಕೊಳ್ಳಿ. 216, 200. ನಾನು ಇದನ್ನು ಸೈಡ್ ವ್ಯೂಯಿಂದ ರೆಫರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈಸ್ 100. ಡ್ರಾ ಟೂಲ್ ಬಾರಿಂದ ಸಿಮೆಟ್ರಿಕ್ ಡಯಾಮೀಟರ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಫ್ರಮ್ ಹಿಯರ್ ಟು ಹಿಯರ್ 2 ಲೈನ್ನ ಕ್ಲಿಕ್ ಮಾಡಬೇಕು. ಸಿಮೆಟ್ರಿಕ್ ಡಯಾಮೀಟರ್ ಅಂದರೆ ಟೋಟಲ್ ಡಯಾಮೀಟರ್ನ ನಾವು ಎಂಟರ್ ಮಾಡೋದು. ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಡೈಮೆನ್ಷನ್ ಕೊಡಬೇಕು. 216 ಕೊಟ್ಟು ಎಂಟರ್ ಬಟನ್ನ ಪ್ರೆಸ್ ಮಾಡಿ. ವಿಸಿಬಲ್ ಏರಿಯಾಯಿಂದ ಡ್ರಾಯಿಂಗ್ ವ್ಯೂ ಹೊರಗಡೆ ಹೋಗಿದೆ. ಸೊ ಇದಕ್ಕೆ ಮೇನ್ ಟೂಲ್ ಬಾರಿಂದ ಫಿಟ್ ಕಮಾಂಡ್ನ ಕೊಡಿ. ಒನ್ಸ್ ಅಗೇನ್ ಡ್ರಾ ಟೂಲ್ ಬಾರಿಂದ ಸಿಮೆಟ್ರಿಕ್ ಡಯಾಮೀಟರ್ ಇದನ್ನು ಸೆಲೆಕ್ಟ್ ಮಾಡಬೇಕು. ಫಸ್ಟ್ ಈ ಲೈನ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಈ ಲೈನ್ನ ಸೆಲೆಕ್ಟ್ ಮಾಡಿ, ಈ ಕಡೆ ಬನ್ನಿ. ಇಲ್ಲಿ ಡೈಮೆನ್ಷನ್ 200 ಅಂತ ಟೈಪ್ ಮಾಡಿ ಎಂಟರ್ ಬಟನ್ನ ಪ್ರೆಸ್ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್, ಡ್ರಾ ಟೂಲ್ ಬಾರ್, ಒನ್ಸ್ ಅಗೇನ್ ಸಿಮೆಟ್ರಿಕ್ ಡಯಾಮೀಟರ್ ಕ್ಲಿಕ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಡೈಮೆನ್ಷನ್ 100 ಟೈಪ್ ಮಾಡಿ ಎಂಟರ್ ಕೊಡಿ. 216, 200 ಫ್ರಮ್ ಸೈಡ್ ವ್ಯೂ ಮತ್ತು 100 ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್, ಲೀನಿಯರ್ ಡೈಮೆನ್ಷನ್ನ ಕೊಡೋಣ. 25, 46, 80. ಡ್ರಾ ಟೂಲ್ ಬಾರಿಂದ ಸ್ಪಾಟ್ ಡೈಮೆನ್ಷನ್ನ ಸೆಲೆಕ್ಟ್ ಮಾಡಬೇಕು. ಫ್ರಮ್ ಹಿಯರ್ ಟು ಹಿಯರ್ ಇಲ್ಲಿ ಡಿಸ್ಟೆನ್ಸ್ 25 ಎಂಟರ್. ಸ್ಮಾರ್ಟ್ ಡೈಮೆನ್ಷನ್ ಕಂಟಿನ್ಯೂ ಆಗುತ್ತೆ. ಈ ಲೈನ್ ಡೈಮೆನ್ಷನ್ ಈಸ್ 46 ಎಂಟರ್. ನೆಕ್ಸ್ಟ್ ಈ ಲೈನ್ ಡೈಮೆನ್ಷನ್ ಏನಿದೆ ಇದು 80. 25, 46, 80 ಕಂಪ್ಲೀಟ್ ಆಗಿದೆ. ಸಿನ್ಸ್ ದಿಸ್ ಇಸ್ ರಿವಾಲ್ವ್ಡ್ ಪ್ರೊಟ್ರೂಷನ್, ಆಕ್ಸಿಸ್ ಆಫ್ ರೆವಲ್ಯೂಷನ್ನ ಕೊಡಬೇಕು. ಫಾರ್ ದಟ್ ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಪಿಂದ ಆಕ್ಸಿಸ್ ಆಫ್ ರೆವಲ್ಯೂಷನ್ನ ಸೆಲೆಕ್ಟ್ ಮಾಡಿ ಮತ್ತು ಈ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ರಿಟರ್ನ್, ಇಲ್ಲಿ ರಿವಾಲ್ವ್ ಆಗ್ತಾ ಇದೆ. ಇಲ್ಲಿ ಡೈರೆಕ್ಟ್ ಟೂಲ್ ಸಿಗುತ್ತೆ, ರಿವಾಲ್ವ್ ಪ್ರೊಟ್ರೂಷನ್, ರಿವಾಲ್ವ್ 360, ಆರ್ ಈ ಪ್ಲೇಸಿಂದ ನೀವು 360 ಡಿಗ್ರಿ ಅಂತ ಟೈಪ್ ಮಾಡಿ ಎಂಟರ್ ಕೂಡ ಕೊಡ್ಬೋದು. I will go with the direct option, revolve protrusion, revolve 360. Click here, then finish. Main toolbar in the click on fit. Using mouse roller, ನಾನು ಸ್ಕ್ರೀನ್ rotate ಮಾಡ್ತಾ ಇದ್ದೀನಿ. So this is the completed revolved protrusion. Control I, isometric ಅಂತ ಬಂತು. Next step, I will create 4 hole of diameter 16 and it is located in the pitch circle dia of 150 mm. Pitch circle diameter ಇಲ್ಲಿದೆ. 1, 2, 3 ಇಲ್ಲಿ ಕಟ್ ಸೆಕ್ಷನ್ ಇದೆ. ದೇರ್ಫೋರ್ ಅಲ್ಲಿ 4 ಸರ್ಕಲ್ಸ್ ಇದೆ ಅಥವಾ 4 ಹೋಲ್ಸ್ ಅಂತ ಹೇಳ್ಬೋದು. ಆಫ್ ಡಯಾಮೀಟರ್ 16. ಫೀಚರ್ಸಿಂದ ಕಟ್ಔಟ್ನ ಸೆಲೆಕ್ಟ್ ಮಾಡಿ,
ನೆಕ್ಸ್ಟ್ ರೈಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಿ. ಮೈನ್ ಟೂಲ್ ಬಾರಿಂದ ಫಿಟ್, ಡ್ರಾ ಟೂಲ್ ಬಾರ್, ಸರ್ಕಲ್ ಬೈ ಸೆಂಟರ್. ಈ ಸೆಂಟರಿಂದ ಒಂದು ಸರ್ಕಲ್ನ ಡ್ರಾ ಮಾಡಬೇಕು ಆಫ್ ಡಯಾಮೀಟರ್ 150 ಟೈಪ್ ಮಾಡಿ ಎಂಟರ್ ಕೊಡಿ. ಡ್ರಾ ಟೂಲ್ ಬಾರಿಂದ ಕನ್ಸ್ಟ್ರಕ್ಷನ್ ಅಂತ ಸೆಲೆಕ್ಟ್ ಮಾಡಿ ಮತ್ತು ಈ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿ. ನಾವು ದಿಸ್ ಸರ್ಕಲ್ ಹ್ಯಾಸ್ ಕನ್ವರ್ಟೆಡ್ ಇಂಟು ಕನ್ಸ್ಟ್ರಕ್ಷನ್ ಸರ್ಕಲ್. ಒನ್ಸ್ ಅಗೇನ್ ಡ್ರಾ ಟೂಲ್ ಬಾರಿಂದ ಸರ್ಕಲ್ ಬೈ ಸೆಂಟರ್, ಈ ಲೈನಿಂದ ರೆಫರೆನ್ಸ್ ತಗೊಂಡು ಎಕ್ಸಾಕ್ಟ್ಲಿ ಎಟ್ ದಿಸ್ ಮಿಡ್ ಪಾಯಿಂಟ್ ಒಂದು ಸರ್ಕಲ್ನ ಡ್ರಾ ಮಾಡಬೇಕು ಆಫ್ ಡಯಾಮೀಟರ್ 16. ಎಂಟರ್. ಸ್ಮಾರ್ಟ್ ಡೈಮೆನ್ಷನ್, ಇದು 16 ಡಯಾಮೀಟರ್ ಇದೆ ಮತ್ತು ಇದು 150 ಡಯಾಮೀಟರ್. ಇದು ಪಿಚ್ ಸರ್ಕಲ್ ಮತ್ತು ಇದು ರಿಕ್ವೈರ್ಡ್ ಹೋಲ್ ಡಯಾಮೀಟರ್. ಇಲ್ಲಿಂದ ರಿಟರ್ನ್ ಮಾಡಬೇಕು. ಜಸ್ಟ್ ಈ ಕಟ್ಔಟ್ನ ಕಂಪ್ಲೀಟ್ ಮಾಡಿ ಫ್ರೀಯಾಗಿ ಕ್ಲಿಕ್ ಮಾಡಿ, ಫಿನಿಶ್, ಕ್ಯಾನ್ಸಲ್. ನೆಕ್ಸ್ಟ್ ಸ್ಟೆಪ್ ಫೀಚರ್ಸ್. ಪ್ಯಾಟರ್ನ ಸೆಲೆಕ್ಟ್ ಮಾಡಬೇಕು. ಕ್ಲಿಕ್ ಆನ್ ಎ ಫೀಚರ್ ಅಂತ ಕೇಳ್ತಾ ಇದೆ. ಕಟ್ಔಟ್ನ ಸೆಲೆಕ್ಟ್ ಮಾಡಬೇಕು. ಸ್ಮಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಸೆಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆನ್ ದಿ ಪ್ಲಾನರ್ ಫೇಸ್ ಆರ್ ರೆಫರೆನ್ಸ್ ಪ್ಲೇನ್ ಅಂತ ಕೇಳ್ತಾ ಇದೆ. ನೀವು ಈ ಫೇಸ್ ಮೇಲೆ ಕ್ಲಿಕ್ ಮಾಡ್ಬೋದು. ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಪಿಂದ ಸರ್ಕ್ಯುಲರ್ ಪ್ಯಾಟರ್ನ್ ಸೆಲೆಕ್ಟ್ ಆಗಿರಬೇಕು. ಕೌಂಟ್ ನಂಬರ್ 4 ಅಂತ ಇರಬೇಕು. ಫಸ್ಟ್ ಸ್ಟೆಪ್ ಕ್ಲಿಕ್ ಆನ್ ದಿ ಸೆಂಟರ್. ಸೆಕೆಂಡ್ ಸ್ಟೆಪ್ ಕ್ಲಿಕ್ ಆನ್ ದಿ 16 ಡಯಾಮೀಟರ್ ಸರ್ಕಲ್ ಸೆಂಟರ್. ನೆಕ್ಸ್ಟ್ ಇಲ್ಲಿ ಡೈರೆಕ್ಷನ್ ಕೇಳುತ್ತೆ, ಲೆಫ್ಟ್ ಆರ್ ರೈಟ್. ನಾನು ರೈಟ್ ಸೈಡ್ ಕರ್ಸರ್ ಇಟ್ಟು ಕ್ಲಿಕ್ ಕೊಟ್ಟೆ. ಇಲ್ಲಿಂದ ಡೈರೆಕ್ಟ್ ರಿಟರ್ನ್, ಕ್ಲಿಕ್ ಆನ್ ಫಿನಿಶ್. ಪ್ಯಾಟರ್ನ್ ಕಂಪ್ಲೀಟ್ ಆಗಿದೆ. ರಿಕ್ವೈರ್ಡ್ 4 ಹೋಲ್ ಆಫ್ ಡಯಾಮೀಟರ್ 16 ಆನ್ ದಿ ಪಿಚ್ ಸರ್ಕಲ್ 150 ಈಸ್ ಕಂಪ್ಲೀಟೆಡ್. ನೆಕ್ಸ್ಟ್ ಸ್ಟೆಪ್, ಇಲ್ಲೊಂದು ಪ್ರೊಟ್ರೂಷನ್ ಇದೆ ಔಟ್ವರ್ಡ್ ಆಫ್ ಡಿಸ್ಟೆನ್ಸ್ 5 mm. ಡಯಾಮೀಟರ್ ಆಫ್ ದಟ್ ಪ್ರೊಟ್ರೂಷನ್ ಈಸ್ 75 mm. ಫೀಚರ್ಸಿಂದ ಪ್ರೊಟ್ರೂಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಫೇಸ್ ಮೇಲೆ ಕ್ಲಿಕ್ ಮಾಡಿ. ಸರ್ಕಲ್ ಬೈ ಸೆಂಟರ್, ಕರ್ಸರ್ ಜಸ್ಟ್ ಈ ಸರ್ಕಲ್ ಮೇಲೆ ಪಾಸ್ ಮಾಡಿ, ಸೆಂಟರ್ ಬಂತು, ಕ್ಲಿಕ್ ಮಾಡಬಾರ್ದು. ಸೆಂಟರಲ್ಲಿ ಕ್ಲಿಕ್ ಮಾಡಬೇಕು. ಡಯಾಮೀಟರ್ 75 ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಸ್ಮಾರ್ಟ್ ಡೈಮೆನ್ಷನ್, ಕ್ಲಿಕ್ ಆನ್ ದಿ ಸರ್ಕಲ್, ದಿಸ್ ಇಸ್ 75. ರಿಟರ್ನ್. ಈ ಕಡೆ ಬನ್ನಿ. ಡಿಸ್ಟೆನ್ಸ್ ಆಫ್ ಪ್ರೊಟ್ರೂಷನ್ ಇಸ್ 5. ಎಂಟರ್. ಈ ಕಡೆ ಕ್ಲಿಕ್ ಮಾಡಿ, ಫಿನಿಶ್, ಕ್ಯಾನ್ಸಲ್. ಇಲ್ಲಿ 5 mm ಪ್ರೊಟ್ರೂಷನ್ ಆಫ್ 75 mm ಸರ್ಕಲ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ 50 ಡಯಾಮೀಟರ್ ಕಟ್ಔಟ್ನ ಕಂಪ್ಲೀಟ್ ಮಾಡಬೇಕು. ಫೀಚರ್ಸಿಂದ ಕಟ್ಔಟ್ನ ಸೆಲೆಕ್ಟ್ ಮಾಡಿ ಮತ್ತು ಈ ಫೇಸ್ ಮೇಲೆ ಕ್ಲಿಕ್ ಮಾಡಿ. ಸರ್ಕಲ್ ಬೈ ಸೆಂಟರ್, ಜಸ್ಟ್ ಪ್ರೋಕ್ ಮಾಡಿ ಸೆಂಟರ್ನ. ಈ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ, ಡಯಾಮೀಟರ್ 50. ಎಂಟರ್. ಸ್ಮಾರ್ಟ್ ಡೈಮೆನ್ಷನ್ನ ಮೆನ್ಷನ್ ಮಾಡಿ. ಕ್ಲಿಕ್ ಆನ್ ಫಿಟ್. ನೋಡ್ಬೋದು ನಾನು ಸರ್ಕಲಲ್ಲಿ ಡ್ರಾ ಮಾಡಿದ್ದೀನಿ ಅಂತ. ಇಲ್ಲಿಂದ ರಿಟರ್ನ್ ಮತ್ತು ಜಸ್ಟ್ ಕಟ್ಔಟ್ನ ಈ ರೀತಿ ಪಾಸ್ ಮಾಡಿ. ಕ್ಲಿಕ್ ಆನ್ ಫಿನಿಶ್, ಕ್ಯಾನ್ಸಲ್. ಕಟ್ಔಟ್ ಆಫ್ ಡಯಾಮೀಟರ್ 50 ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್, ಇಲ್ಲೊಂದು ಟೇಪರ್ ಫಾರ್ ಕೀ ಸ್ಲಾಟ್ ನಾವು ಕಟ್ ಮಾಡಬೇಕು. ಫೀಚರ್ಸಿಂದ ಕಟ್ಔಟ್ನ ಸೆಲೆಕ್ಟ್ ಮಾಡಿ, ಥ್ರೂ ಎಡ್ಜ್ ಬಾರ್ ಫ್ರಂಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಮೇನ್ ಟೂಲ್ ಬಾರಿಂದ ಫಿಟ್ ಅಂತ ಕೊಟ್ಟೆ. ಇಲ್ಲಿ ಎಡ್ಜಸ್ ವಿಸಿಬಲ್ ಇಲ್ಲ, ದೇರ್ ಫಾರ್ ಮೇನ್ ಟೂಲ್ ಬಾರಿಂದ ವಿಸಿಬಲ್ ಆ್ಯಂಡ್ ಹಿಡನ್ ಎಡ್ಜಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಿಡನ್ ಎಡ್ಜಸ್ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಈ ಸ್ಟೆಪ್ನ ಕೇರ್ಫುಲ್ ಆಗಿ ಫಾಲೋ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಲೈನ್ನ ಸೆಲೆಕ್ಟ್ ಮಾಡಿ. ಪ್ಲೇನ್ ಏನಿದೆ ಇದಕ್ಕೆ ರೆಫರೆನ್ಸ್ ಆಗಿ ಈ ಪಾಯಿಂಟಿಂದ ಎಕ್ಸಾಕ್ಟಾಗಿ ಮಿಡ್ ಪಾಯಿಂಟಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಈ ಲೈನ್ ಈ ಎಂಡ್ ತನಕ ಡ್ರಾ ಮಾಡಬೇಕು. ನೆಕ್ಸ್ಟ್ ಅಪ್ವರ್ಡ್ ಹೋಗಿ, ಯು ಕ್ಯಾನ್ ಗೋ ಟು ಎನಿ ಡಿಸ್ಟೆನ್ಸ್, ಡಸಂಟ್ ಮ್ಯಾಟರ್. ಕ್ಲಿಕ್ ಕೊಟ್ಟೆ. ನೆಕ್ಸ್ಟ್ ಈ ಕಡೆ ಬರಬೇಕಾದ್ರೆ ಸ್ಲೋಪ್ ಡ್ರಾ ಮಾಡಿ. ಸ್ಟ್ರೈಟ್ ಲೈನ್ ಡ್ರಾ ಮಾಡಿದರೆ ಇದು ತಪ್ಪಾಗುತ್ತೆ. ಸೊ ಸ್ಲೋಪ್ ಆಗಿ ಡ್ರಾ ಮಾಡಿದೆ, ಕ್ಲಿಕ್ ಮಾಡಿದೆ. ನೆಕ್ಸ್ಟ್ ಈ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಎಂಡ್ ಮಾಡಬೇಕು. ಇಲ್ಲಿ ಲೂಪ್ ಕಂಪ್ಲೀಟ್ ಆಗಿದೆ. ಈ ಪಾಯಿಂಟಿಂದ ಈ ಪಾಯಿಂಟ್ಗೆ 53.4 ಇದೆ. ಅದು ಸೆಂಟರಲ್ಲಿಲ್ಲ, ಅದು 50 ಡಯಾಮೀಟರ್ ಈ ಎಂಡಲ್ಲಿದೆ ನೋಡಿ. ಸ್ಮಾರ್ಟ್ ಡೈಮೆನ್ಷನ್ ನೋಡ್ಕೊಳ್ಳಿ. ಇಲ್ಲಿಂದ ಈ ಸ್ಲ್ಯಾಂಟ್ ಆಗಿರೋ ಲೈನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಿ 53.4 ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಟೇಪರ್ ಏನಿದೆ 1:100 ಇದೆ. ಇನ್ನೊಂದು ಕಡೆಗೆ ಲೆಂತ್ ಗ್ರ್ಯಾಜುವಲ್ ಆಗಿ ರಿಡ್ಯೂಸ್ ಆಗಬೇಕು ವಿತ್ ಟೇಪರ್ 1:100. ದೇರ್ ಫೋರ್ ಡ್ರಾ ಟೂಲ್ ಬರಿಂದ ಸ್ಮಾರ್ಟ್ ಡೈಮೆನ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರಮ್ ಹಿಯರ್
50 ಡಯಾಮೀಟರ್ ಸರ್ಕಲ್ ಏನಿತ್ತು ಅಲ್ಲಿಂದ ಈ ಸ್ಲ್ಯಾಂಟ್ ಲೈನ್ ಹೇಗೇನಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಟೈಪ್ ಮಾಡೋ ಫಾರ್ಮ್ಯಾಟ್ ನೋಡ್ಕೊಳ್ಳಿ. 53.4 ಮೈನಸ್ ಕೊಡಬೇಕು, ಬ್ರ್ಯಾಕೆಟ್ ಓಪನ್, ಶಿಫ್ಟ್ ಮತ್ತು 9 ಕೀನ ಪ್ರೆಸ್ ಮಾಡಿ ಬ್ರ್ಯಾಕೆಟ್ ಓಪನ್ ಆಗುತ್ತೆ. 53.4 ಡಿವೈಡೆಡ್ ಬೈ ಸ್ಲ್ಯಾಶ್ ಟೇಪರ್ ವ್ಯಾಲ್ಯೂ ಎಷ್ಟಿದೆ 100 ಬ್ರ್ಯಾಕೆಟ್ ಕ್ಲೋಸ್, ಶಿಫ್ಟ್ ಮತ್ತು 0 ಕೀನ ಪ್ರೆಸ್ ಮಾಡಿ ಎಂಟರ್ ಬಟನ್ನ ಪ್ರೆಸ್ ಮಾಡಬೇಕು. ಇಲ್ಲಿ ಟೇಪರ್ ರೆಡ್ಯೂಸ್ ಆಗಿದೆ 52.87. ಈ ಸ್ಟೆಪ್ ಆದಮೇಲೆ ಮೇನ್ ಟೂಲ್ ಬಾರಿಂದ ಒನ್ಸ್ ಅಗೇನ್ ನಾವು ಶೇಡೆಡ್ ವಿತ್ ವಿಸಿಬಲ್ ಎಡ್ಜಸ್ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಡ್ರಾ ಮಾಡಿರೋದು ಸೆಂಟರಿಂದ, ಆದರೆ ಡೈಮೆನ್ಷನ್ ಕೊಟ್ಟಿರೋದು 50 ಡಯಾಮೀಟರ್ ಎಂಡಿಂದ. ಇದನ್ನು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿಂದ ರಿಟರ್ನ್ ಹೋಗಿ ಕ್ಲಿಕ್ ಆನ್ ಕಟ್ಔಟ್ ಸಿಮೆಟ್ರಿಕ್ ಎಕ್ಸ್ಟೆಂಡ್, ಎರಡು ಕಡೆಗೆ ಕಟ್ ಆಗ್ತಾ ಇದೆ. ಡಿಸ್ಟೆನ್ಸ್ ಈಸ್ 16 ಟೈಪ್ ಮಾಡಿ ಎಂಟರ್ ಕೊಡಿ. ಫಿನಿಶ್, ಕ್ಯಾನ್ಸಲ್. ಡಿಸ್ಟೆನ್ಸ್ 16 ಇಲ್ಲಿದೆ, ಕೀ ವಿಡ್ತ್ ಏನಿದೆ ಅದು 16 mm. ಫ್ಲ್ಯಾಂಜ್ ನಂಬರ್ 1 ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಟ್ರೋಲ್ ಐ ಅಂತ ಕೊಟ್ಟೆ, ಐಸೋಮೆಟ್ರಿಕ್. ಇಲ್ಲೊಂದು ನೋಟ್ ಇದೆ, ಆಲ್ ಫಿಲೆಟ್ ಆ್ಯಂಡ್ ರೌಂಡ್ ರೇಡಿಯಸ್ 3 ಅಂತ. ಸೊ ಇಲ್ಲಿ ರೌಂಡ್ ಇದೆ ಮತ್ತು ಇಲ್ಲಿ ಚಾಂಫರ್ ಇದೆ, ದಟ್ ಈಸ್ ಫಿಲೆಟ್ ಇದೆ. ಅಸೆಂಬ್ಲಿ ಈಸಿಯಾಗಿ ಕಂಪ್ಲೀಟ್ ಆಗೋದಕ್ಕೆ ನಾನು ಈ ಎರಡು ಫಿಲೆಟ್ ಮತ್ತು ರೌಂಡ್ನ ಸದ್ಯಕ್ಕೆ ಸ್ಕಿಪ್ ಮಾಡ್ತಾ ಇದ್ದೀನಿ. ಪಾರ್ಟ್ ನಂಬರ್ 1, ಫ್ಲ್ಯಾಂಜ್ ನಂಬರ್ 1, ಮೆಟೀರಿಯಲ್ ಸಿ ಐ ಅಂದರೆ ಕಾಸ್ಟ್ ಐರನ್. ಇದನ್ನು ಎಂಟರ್ ಮಾಡೋಣ. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಮೆಟೀರಿಯಲ್, ಕ್ಯಾಪ್ಸ್ ಲಾಕ್ ಆನ್ ಮಾಡ್ಕೊಳ್ಳಿ, ಕಾಸ್ಟ್ ಐರನ್ ಟೈಪ್ ಮಾಡಿ ಅಪ್ಲೈ ಟು ಮಾಡೆಲ್ ಮೇಲೆ ಕ್ಲಿಕ್ ಮಾಡಬೇಕು. ಮೆಟೀರಿಯಲ್ ಆ್ಯಡ್ ಆಗಿದೆ. ಈ ಮಾಡೆಲ್ ಕಲರ್ನ ಚೇಂಜ್ ಮಾಡ್ಬೋದು ಯೂಸಿಂಗ್ ಫಾರ್ಮ್ಯಾಟ್. ಪಾರ್ಟ್ ಪೇಂಟರ್, ಇಲ್ಲಿಂದ ಸ್ಟೈಲ್ ಅಂತ ಇದೆ, ಐ ವಿಲ್ ಸೆಲೆಕ್ಟ್ ಯೆಲ್ಲೋ ಆ್ಯಂಡ್ ಯು ಹ್ಯಾವ್ ಟು ಕ್ಲಿಕ್ ಆನ್ ದಿ ಮಾಡೆಲ್. ಫ್ಲ್ಯಾಂಜ್ ನಂಬರ್ 1 ಅಂತ ನಾವು ಫೈಲ್ ನೇಮ್ ಕೊಡಬೇಕು. ಈ ಮಾಡೆಲ್ನ ಸೇವ್ ಮಾಡೋಣ. ಫೈಲ್, ಸೇವ್, ಪ್ರಾಪರ್ಟಿ ಬರುತ್ತೆ. ಇಲ್ಲಿ ಸಮ್ಮರಿ ಮೇಲೆ ಕ್ಲಿಕ್ ಮಾಡಿ, ಟೈಟಲ್ ಫ್ಲ್ಯಾಂಜ್ ನಂಬರ್ 1. ಈ ಟೈಟಲ್ನ ಡ್ರ್ಯಾಗ್ ಆ್ಯಂಡ್ ಸೆಲೆಕ್ಟ್ ಮಾಡಿ ಯೂಸಿಂಗ್ ಲೆಫ್ಟ್ ಕ್ಲಿಕ್, ರೈಟ್ ಕ್ಲಿಕ್, ಕಾಪಿ ಮಾಡಿ ಓಕೆ ಅಂತ ಕೊಡಿ. ಫೈಲ್ ಲೊಕೇಶನ್ ಎಲ್ಲಿ ಸೇವ್ ಮಾಡಬೇಕು ಅಂತ ಕೇಳುತ್ತೆ. ಇಲ್ಲಿ ಸೇವ್ ಇನ್ ಪುಲ್ ಡೌನ್ ಮಾಡ್ಕೊಳ್ಳಿ. ನಾವು ಫೋಲ್ಡರ್ ಕ್ರಿಯೇಟ್ ಮಾಡಿರೋದು ಡೆಸ್ಕ್ಟಾಪಲ್ಲಿ, ಡೆಸ್ಕ್ಟಾಪ್ನ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಫೋಲ್ಡರ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿ ಓಪನ್ ಕೊಡಬೇಕು. ಇಲ್ಲಿ ಫೈಲ್ ನೇಮ್ ಇಲ್ಲಿ ಡ್ರ್ಯಾಗ್ ಮಾಡಿ ರೈಟ್ ಕ್ಲಿಕ್, ಪೇಸ್ಟ್. ನಾನು ಕಾಪಿ ಪೇಸ್ಟ್ ಮಾಡಿದ್ದೀನಿ, ನೀವು ಇದನ್ನು ಟೈಪ್ ಕೂಡ ಮಾಡ್ಬೋದು. ಸೇವ್ ಅಂತ ಕೊಟ್ಟರೆ ಇಲ್ಲಿ ಫೈಲ್ ನೇಮ್ ಸೇವ್ ಆಗಿದೆ ಆ್ಯಸ್ ಫ್ಲ್ಯಾಂಜ್ ನಂಬರ್ 1. ನಾವು ಈ ಪರ್ಟಿಕ್ಯುಲರ್ ವಿಂಡೋನ ಕ್ಲೋಸ್ ಮಾಡಬೇಕು. ಇಲ್ಲಿ ಕ್ಲೋಸ್ ಬಟನ್ ಇದೆ, ಜಸ್ಟ್ ಕ್ಲಿಕ್ ಆನ್ ಕ್ಲೋಸ್. ಪಾರ್ಟ್ ನಂಬರ್ 2, ಫ್ಲ್ಯಾಂಜ್ ನಂಬರ್ 2 ಫ್ರಂಟ್ ವ್ಯೂ ಮತ್ತು ಸೈಡ್ ವ್ಯೂ. ಫ್ಲ್ಯಾಂಜ್ ನಂಬರ್ 1 ಮತ್ತು ಫ್ಲ್ಯಾಂಜ್ ನಂಬರ್ 2 ಆರ್ ಎಕ್ಸಾಕ್ಟ್ಲಿ ಸಿಮಿಲರ್ ಅದರ್ ದ್ಯಾನ್ ದಿಸ್ ಕಟ್ಔಟ್. ಇಲ್ಲೊಂದು ಕಟ್ಔಟ್ ಇದೆ ಫಾರ್ ಡಯಾಮೀಟರ್ 75 mm, ಡೆಪ್ತ್ ಆಫ್ ಕಟ್ಔಟ್ ವಿಲ್ ಬಿ 6 mm. ದೇರ್ ಫೋರ್ ನಾವಿಲ್ಲಿ ಶಾರ್ಟ್ಕಟ್ ಮೆಥಡ್ನ ಯೂಸ್ ಮಾಡ್ಬೋದು. ಇಲ್ಲಿಂದ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಓಪನ್ ಅಂತ ಕೊಡಿ, ಪುಲ್ ಡೌನ್ ಮಾಡಿ, ಡೆಸ್ಕ್ಟಾಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಫೋಲ್ಡರ್ ಏನಿದೆ ಅದನ್ನು ಓಪನ್ ಮಾಡಿ. ಇಲ್ಲಿ ಫೈಲ್ ಟೈಪ್ ಏನಿದೆ ಅದನ್ನು ಪುಲ್ ಡೌನ್ ಮಾಡಿ .par ಇದ್ರ ಮೇಲೆ ಇರಬೇಕು. ನೆಕ್ಸ್ಟ್ ಇಲ್ಲಿ ಫ್ಲ್ಯಾಂಜ್ ನಂಬರ್ 1 ನಾವೇನು ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಓಪನ್ ಅಂತ ಕೊಡಬೇಕು. ಇಲ್ಲಿ ಫ್ಲ್ಯಾಂಜ್ ನಂಬರ್ 1 ಪಾರ್ಟ್ ಓಪನ್ ಆಗಿದೆ. ಇಲ್ಲಿಂದ ಫೈಲ್ ಪ್ರಾಪರ್ಟಿ, ಸಮ್ಮರಿ ಅಂತ ಇದೆ. ಈ ಸಮ್ಮರಿಯಲ್ಲಿ ಟೈಟಲ್ ಫ್ಲ್ಯಾಂಜ್ ನಂಬರ್ 1 ಅಂತ ಇದೆ. ಈ 1ನ ತೆಗೆದು 1ನ ಡಿಲೀಟ್ ಮಾಡಿ ಮತ್ತು 2 ಅಂತ ಟೈಪ್ ಮಾಡಿ ಓಕೆ ಅಂತ ಕೊಡಬೇಕು. ನೆಕ್ಸ್ಟ್ ಫೈಲ್ ಸೇವ್ ಆ್ಯಸ್ ಮೇಲೆ ಕ್ಲಿಕ್ ಮಾಡಬೇಕು. ಒನ್ಸ್ ಅಗೇನ್ ಅಲ್ಲಿ ಡೆಸ್ಕ್ಟಾಪಿಂದ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಫೋಲ್ಡರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಫೈಲ್ ನೇಮ್ ಏನಿದೆ ಫ್ಲ್ಯಾಂಜ್ ನಂಬರ್ 1ನ ಡಿಲೀಟ್ ಮಾಡಿಬಿಟ್ಟು 2 ಅಂತ ಟೈಪ್ ಮಾಡಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮಗೆ ಫೈಲ್ ಕ್ರಿಯೇಟ್ ಆಗಿದೆ ಆ್ಯಸ್ ಫ್ಲ್ಯಾಂಜ್ ನಂಬರ್ 2. ಫೀಚರ್ಸಿಂದ ಕಟ್ಔಟ್ನ ಸೆಲೆಕ್ಟ್ ಮಾಡಬೇಕು. ಈ ಎಂಡ್ ಫೇಸ್ ಏನು ಕಾಣ್ತಾ ಇದೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೇಯ್ನಿಂದ ಫಿಟ್ ಮೇಲೆ ಕ್ಲಿಕ್ ಕೊಟ್ಟೆ. ಸರ್ಕಲ್ ಬೈ ಸೆಂಟರ್ನ ಪ್ರೋಕ್ ಮಾಡಬೇಕು, ಕ್ಲಿಕ್ ಮಾಡಬಾರ್ದು. ಸೆಂಟರ್ ಬಂತು, ಸೆಂಟರ್ ಮೇಲೆ ಕ್ಲಿಕ್ ಮಾಡಿ ಡಯಾಮೀಟರ್ ಆಫ್ ದಿ ಸರ್ಕಲ್ 75 ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಸ್ಮಾರ್ಟ್ ಡೈಮೆನ್ಷನ್, select this circle,
ಡೈಮೆನ್ಷನ್ ಸ್ಪೆಸಿಫೈ ಮಾಡಿ 75 mm. ಇಲ್ಲಿಂದ ರಿಟರ್ನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿಸ್ಟೆನ್ಸ್ 5+6 ಅಂತ ಕೊಟ್ಟು ಎಂಟರ್ ಬಟನ್ನ ಪ್ರೆಸ್ ಮಾಡಬೇಕು. ಟೋಟಲ್ 11 mm ಕಟ್ಔಟ್ ಕ್ಲಿಕ್ ಮಾಡಿ ಫಿನಿಶ್ ಕ್ಯಾನ್ಸಲ್. ದಟ್ ಈಸ್ ಬಿಕಾಸ್ ನಾವು ಫ್ಲ್ಯಾಂಜ್ ನಂಬರ್ 1ನ ಮಾಡಿಫೈ ಮಾಡಿರೋದು. ಇಲ್ಲಿ 5 mm ಪ್ರೊಟ್ರೂಷನ್ ಇತ್ತು, ದೇರ್ ಫೋರ್ ಇಲ್ಲಿ ಕಟ್ಔಟ್ ಮಾಡಬೇಕಾದ್ರೆ 5+6 ಈ ಡೆಪ್ತ್ ಕಂಪ್ಲೀಟ್ ಮಾಡಬೇಕು. ಫ್ಲ್ಯಾಂಜ್ ನಂಬರ್ 2 ಮೆಟೀರಿಯಲ್ ವಿಲ್ ಬಿ ಕಾಸ್ಟ್ ಐರನ್, ದೇರ್ ಫೋರ್ ಇದರಲ್ಲಿ ಏನು ಮಾಡಿಫಿಕೇಶನ್ ಇಲ್ಲ. ಒನ್ಸ್ ಅಗೇನ್ ಕ್ರಾಸ್ ವೆರಿಫೈ ಮಾಡೋಣ. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಇಲ್ಲಿ ಕಾಸ್ಟ್ ಐರನ್ ಅಂತ ಇದೆ, ಅಪ್ಲೈ ಟು ಮಾಡೆಲ್ ಅಂತಲೇ ಕೊಡ್ತೀನಿ. ಪಾರ್ಟ್ ಕಲರ್ ಚೇಂಜ್ ಮಾಡ್ತೀನಿ, ಫಾರ್ಮ್ಯಾಟ್, ಪಾರ್ಟ್ ಪೇಂಟರ್, ಸ್ಟೈಲ್, ರೆಡ್ ಸೆಲೆಕ್ಟ್ ಮಾಡ್ತೀನಿ. ದೆನ್ ಯು ಹ್ಯಾವ್ ಟು ಕ್ಲಿಕ್ ಆನ್ ದಿಸ್ ಮಾಡೆಲ್. ಈ ಎಲ್ಲ ಮಾಡಿಫಿಕೇಶನ್ ಆದಮೇಲೆ ಫೈಲ್ ಸೇವ್ ಅಂತ ಕೊಡಬೇಕು. ಈ ಸಾಲಿಡ್ ಪಾರ್ಟ್ ವಿಂಡೋ ಏನಿದೆ ಅದನ್ನು ಕ್ಲೋಸ್ ಮಾಡ್ತೀನಿ. ಇಲ್ಲಿಂದ ನಾನು ಡೆಸ್ಕ್ಟಾಪ್ ಹೋಗಿ ಈ ಫೋಲ್ಡರ್ನ ಓಪನ್ ಮಾಡಿದರೆ ಅಲ್ಲಿ 2 ಫೈಲ್ ಕ್ರಿಯೇಟ್ ಆಗಿದೆ, ಒಂದು ಫ್ಲ್ಯಾಂಜ್ ನಂಬರ್ 1 ಮತ್ತು ಫ್ಲ್ಯಾಂಜ್ ನಂಬರ್ 2. ಪಾರ್ಟ್ ನಂಬರ್ 3 ಶಾಫ್ಟ್ ಮೇಡ್ ಆಫ್ FE410W. ನಂಬರ್ ಆಫ್ ಶಾಫ್ಟ್ಸ್ ಆರ್ 2 ಇನ್ ದಿಸ್ ಅಸೆಂಬ್ಲಿ. ಪಾರ್ಟ್ ನಂಬರ್ 3 ಇಲ್ಲಿದೆ. ಇದು ಫ್ರಂಟ್ ವ್ಯೂ, ಇದು ಸೈಡ್ ವ್ಯೂ. ಡಯಾಮೀಟರ್ ಆಫ್ ದಿ ಶಾಫ್ಟ್ ಇಸ್ 50 mm. ಲೆಂತ್ ಆಫ್ ದಿ ಶಾಫ್ಟ್ ಯಾವಾಗಲೂ ಡೈರೆಕ್ಟಾಗಿ ಕೊಡಲ್ಲ, ಯಾಕೆಂದರೆ ಶಾಫ್ಟ್ ಲೆಂತ್ ಕ್ಯಾನ್ ಬಿ ಎನಿಥಿಂಗ್. ಇಲ್ಲಿ ಕೀ ಸ್ಲಾಟ್ ಡಿಸ್ಟೆನ್ಸ್ 90 mm ಇದೆ, ದೇರ್ ಫೋರ್ ಲೆಂತ್ ಆಫ್ ದಿ ಶಾಫ್ಟನ್ನು ನಾವು 90+30 ಅಂತ ಎಸ್ಯೂಮ್ ಮಾಡೋಣ. ಸಾಲಿಡ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಐಸೋಮೆಟ್ರಿಕ್. ಫೀಚರ್ಸಿಂದ ಪ್ರೊಟ್ರೂಷನ್ನ ಸೆಲೆಕ್ಟ್ ಮಾಡಬೇಕು. ರೈಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಸರ್ಕಲ್ ಬೈ ಸೆಂಟರ್, ಸೆಂಟರ್ ಆಫ್ ದಿ ಆಕ್ಸಿಸ್, ಡಯಾಮೀಟರ್ 50, ಎಂಟರ್. ಸ್ಮಾರ್ಟ್ ಡೈಮೆನ್ಷನ್ ಸ್ಪೆಸಿಫೈ ಮಾಡಿ ಆಸ್ 50 mm. ರಿಟರ್ನ್ ಡಿಸ್ಟೆನ್ಸ್ 90+30, ಎಂಟರ್. ಕ್ಲಿಕ್ ಫಿನಿಶ್ ಕ್ಯಾನ್ಸಲ್. ಕೀ ಸ್ಲಾಟ್ ಕಟ್ಔಟ್ನ ಮಾಡಬೇಕು. ಕೀ ವಿಡ್ತ್ 16 mm ಇದೆ. ಇಲ್ಲಿ ಈ ರೀತಿ ಕಟ್ಔಟ್ ಕ್ರಿಯೇಟ್ ಮಾಡಬೇಕು. ಇಲ್ಲಿ ಬಾಟಮ್ ಟು ಈ ಸರ್ಕಲ್ ಎಂಡ್ ಡಿಸ್ಟೆನ್ಸ್ ಏನಿದೆ ಅದು 44 mm ಇದೆ. ಫೀಚರ್ಸಿಂದ ಕಟ್ಔಟ್ನ ಸೆಲೆಕ್ಟ್ ಮಾಡಬೇಕು. ಶಾಫ್ಟ್ ಎಂಡ್ ಫೇಸ್ನ ಸೆಲೆಕ್ಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ರೆಕ್ಟ್ಯಾಂಗಲ್. ಈ ಪಾಯಿಂಟಿಂದ ಲೆಫ್ಟ್ ಕ್ಲಿಕ್ ಮಾಡಿ, ಕ್ಲಿಕ್ ಬಿಡಬಾರ್ದು, ಜಸ್ಟ್ ಡ್ರ್ಯಾಗ್ ಮಾಡಿ. ಲೆಂತ್ ಈ ರೀತಿ ಇಡಿ. ಟಾಪ್ ಪೋರ್ಷನಲ್ಲಿ ಸ್ವಲ್ಪ ಕಮ್ಮಿ ಲೆಂತ್ ಇಡಿ, ಬಾಟಮ್ ಪೋರ್ಷನಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಇಡಿ. ಈಗ ಲೆಫ್ಟ್ ಕ್ಲಿಕ್ನ ಬಿಡಬೇಕು. ರೆಕ್ಟ್ಯಾಂಗಲ್ ಫಾರ್ಮ್ ಆಗಿದೆ. ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಪಿಂದ ಕನೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡಬೇಕು. ಈ ಸೆಂಟರ್ನ ಸೆಲೆಕ್ಟ್ ಮಾಡಿ ಆಕ್ಸಿಸ್ ಸೆಂಟರ್ಗೆ ಸೆಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಸ್ಪಾಟ್ ಡೈಮೆನ್ಷನ್, ಇಲ್ಲಿ ವಿಡ್ತ್ ಏನಿದೆ ಇದು 16 ಟೈಪ್ ಮಾಡಿ ಎಂಟರ್ ಕೊಡಿ. ಒನ್ಸ್ ಅಗೇನ್ ಸ್ಮಾರ್ಟ್ ಡೈಮೆನ್ಷನ್, ಈ ಲೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟುವರ್ಡ್ಸ್ ಡೌನ್ವರ್ಡ್ ಈ ಸರ್ಕಲ್ ಈ ರೀತಿ ಪಾಯಿಂಟ್ ಬಂದಾಗ ಕ್ಲಿಕ್ ಮಾಡಿ ಟುವರ್ಡ್ಸ್ ಸೈಡ್ ಹೋಗಿ ಈ ಡಿಸ್ಟೆನ್ಸ್ ಏನಿದೆ 44 ಟೈಪ್ ಮಾಡಿ ಎಂಟರ್ ಕೊಡಬೇಕು. 44, 16 ಇಲ್ಲೊಂದು ರೆಕ್ಟ್ಯಾಂಗಲ್ ಕ್ರಿಯೇಟ್ ಮಾಡಿದ್ದೀವಿ. ಇಲ್ಲಿಂದ ರಿಟರ್ನ್ ಹೋಗಬೇಕು. ಡಿಸ್ಟೆನ್ಸ್ 90 mm, ಎಂಟರ್, ಕ್ಲಿಕ್, ಫಿನಿಶ್, ಕ್ಯಾನ್ಸಲ್. 90 mm ಕ್ರಿಯೇಟ್ ಆಯಿತು. ಇಲ್ಲೊಂದು ರೌಂಡ್ ಕೊಡಬೇಕು. ಫಾರ್ ದ್ಯಾಟ್ ಫೀಚರ್ಸಿಂದ ರೌಂಡ್ನ ಸೆಲೆಕ್ಟ್ ಮಾಡಿ, ರೇಡಿಯಸ್ 6 mm ಅಂತ ಕೊಟ್ಟು ಎಂಟರ್ ಮಾಡಿ. ಈ ಎಡ್ಜ್ನ ಸೆಲೆಕ್ಟ್ ಮಾಡಬೇಕು. ಆಕ್ಸೆಪ್ಟ್, ಪ್ರಿವ್ಯೂ, ಫಿನಿಶ್, ಕ್ಯಾನ್ಸಲ್. ಶಾಫ್ಟ್ ಎಂಡಲ್ಲಿ ಚಾಂಫರ್ ಇದೆ 2x45 ಡಿಗ್ರಿ. ಫ್ರಮ್ ಫೀಚರ್ಸ್ ಇಲ್ಲಿ ಪುಲ್ ಡೌನ್ ಮಾಡಿದರೆ ಚಾಂಫರ್ ಸಿಗುತ್ತೆ. ಸೆಲೆಕ್ಟ್ ಚಾಂಫರ್, ಸೆಟ್ ಬ್ಯಾಕ್ 2 mm, ಎಂಟರ್. ಈ ಎಡ್ಜ್ನ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಆಕ್ಸೆಪ್ಟ್, ಫಿನಿಶ್, ಕ್ಯಾನ್ಸಲ್. ಶಾಫ್ಟ್ ಮೆಟೀರಿಯಲ್ ಈಸ್ FE410W. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಇಲ್ಲಿ ಮೆಟೀರಿಯಲ್ ಪ್ಲೇಸಲ್ಲಿ F ಕ್ಯಾಪಿಟಲ್, E ಸ್ಮಾಲ್, ಸ್ಪೇಸ್ 410W ಅಂತ ಕೊಡಿ. ಅಪ್ಲೈ ಟು ಮಾಡೆಲ್. ಈ ಶಾಫ್ಟ್ ಕಲರ್ನ ಚೇಂಜ್ ಮಾಡೋಣ. ಫಾರ್ಮ್ಯಾಟ್, ಪಾರ್ಟ್ ಪೇಂಟರ್, ಸ್ಟೈಲ್, ಪುಲ್ ಡೌನ್, ಬ್ರಾನ್ಸ್ನ ಸೆಲೆಕ್ಟ್ ಮಾಡ್ತೀನಿ. ದೆನ್ ಯು ಹ್ಯಾವ್ ಟು ಕ್ಲಿಕ್ ಆನ್ ಮಾಡೆಲ್. ಯು ಕ್ಯಾನ್ ಸೆಲೆಕ್ಟ್ ಎನಿ ಕಲರ್, ಇಟ್ ಈಸ್ ಆಫ್ ಯುವರ್ ಚಾಯ್ಸ್. ನೆಕ್ಸ್ಟ್ ಈ ಫೈಲ್ನ ಸೇವ್ ಮಾಡಬೇಕು. ಫೈಲ್, ಸೇವ್, ಸಮ್ಮರಿ, ಕ್ಯಾಪಿಟಲ್ ಲೆಟರ್ಸಲ್ಲಿ ಶಾಫ್ಟ್ ಟೈಪ್ ಮಾಡಬೇಕು. ಯು ಹ್ಯಾವ್ ಟು ಸೆಲೆಕ್ಟ್ ದಿಸ್, ರೈಟ್ ಕ್ಲಿಕ್, ಕಾಪಿ, ಓಕೆ ಅಂತ ಕೊಡಿ.
ಲೊಕೇಶನ್ ಕೇಳುತ್ತೆ. ಸೊ ಡಿಫಾಲ್ಟಾಗಿ ಅದೇ ಫೋಲ್ಡರ್ ಓಪನ್ ಆಗುತ್ತೆ. ನಿಮಗೆ ಕನ್ಫ್ಯೂಷನ್ ಇದ್ದರೆ ಪುಲ್ ಡೌನ್ ಮಾಡಿ ನಾವು ಫೋಲ್ಡರ್ ಎಲ್ಲಿ ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಓಪನ್ ಮಾಡಿದ್ರೆ ಆಯಿತು. ಡೆಸ್ಕ್ಟಾಪ್ನಲ್ಲಿ ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀವಿ, ಫ್ಲ್ಯಾಶ್ ಕಪ್ಲಿಂಗ್ ಪ್ರೊಟೆಕ್ಟ್ ಟೈಪ್, ಆ ಫೋಲ್ಡರ್ನ ಓಪನ್ ಮಾಡಬೇಕು. ಇಲ್ಲಿ ಫೈಲ್ ನೇಮ್ ಏನಿದೆ ರೈಟ್ ಕ್ಲಿಕ್ ಪೇಸ್ಟ್. ಕಾಪಿ ಪೇಸ್ಟ್ ಬದಲು ನೀವು ಡೈರೆಕ್ಟಾಗಿ ಟೈಪ್ ಕೂಡ ಮಾಡ್ಬೋದು. ಫೈಲ್ ನೇಮ್ ಶಾಫ್ಟ್ ಆಗಿದೆ, ಸೇವ್. ಇಲ್ಲಿ ಫೈಲ್ ನೇಮ್ ಹ್ಯಾಸ್ ಬಿನ್ ಚೇಂಜ್ shaft.pr. ಈ ಪಾರ್ಟ್ ವಿಂಡೋನ ಕ್ಲೋಸ್ ಮಾಡ್ತೀನಿ. ಪಾರ್ಟ್ ನಂಬರ್ 4, ಟೇಪರ್ ಕೀ ಮೇಡ್ ಆಫ್ FE410W. ನಂಬರ್ ಆಫ್ ಟೇಪರ್ ಕೀ ಈಸ್ 2 ಇನ್ ದಿಸ್ ಅಸೆಂಬ್ಲಿ. ಪಾರ್ಟ್ ನಂಬರ್ 4 ಇಲ್ಲಿದೆ, ಫ್ರಂಟ್ ವ್ಯೂ ಮತ್ತು ಸೈಡ್ ವ್ಯೂ. ಸಾಲಿಡ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಐಸೋಮೆಟ್ರಿಕ್. ಫೀಚರ್ಸಿಂದ ಪ್ರೊಟ್ರೂಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರಂಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಲೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಪ್ರೊಫೈಲ್ನ ಈ ರೀತಿ ಡ್ರಾ ಮಾಡಬೇಕು. ಈ ಲೆಂತ್ ಜಾಸ್ತಿ, ಇಲ್ಲಿ ಟೇಪರ್ ಇದೆ, ಇಲ್ಲಿ ಎಂಡ್ ಮಾಡಬೇಕು. ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಪಿಂದ ಕನೆಕ್ಟ್ ಟೂಲ್, ಈ ಪಾಯಿಂಟ್ನ ಎಕ್ಸಾಕ್ಟ್ಲಿ ಪ್ಲೇನ್ಗೆ ಕನೆಕ್ಟ್ ಮಾಡಬೇಕು. ಸೈಡ್ ವ್ಯೂವಿಂದ ಈ ಹೈಟ್ 10 mm ಇದೆ ಒಂದು ಸೈಡ್, ಇನ್ನೊಂದು ಸೈಡ್ ಟೇಪರ್ ಇದೆ 1:100. ಡ್ರಾ ಟೂಲ್ ಬಾರಿಂದ ಸ್ಮಾರ್ಟ್ ಡೈಮೆನ್ಷನ್, ಈ ಲೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕ್ಲಿಕ್ 10 mm, ಎಂಟರ್. ಇನ್ನೊಂದು ಸೈಡ್ ಲೆಂತ್ ರಿಡ್ಯೂಸ್ ಆಗುತ್ತೆ ಬಿಕಾಸ್ ಆಫ್ ದಿ ಟೇಪರ್. ಸ್ಮಾರ್ಟ್ ಡೈಮೆನ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಈ ಲೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡಿ ಇಲ್ಲಿ ಟೈಪ್ ಮಾಡಬೇಕು 10 ಮೈನಸ್ ಬ್ರಾಕೆಟ್ ಓಪನ್ 10 ಡಿವೈಡ್ ಬೈ /100. 100 ಅನ್ನೋದು ಟೇಪರ್ ವ್ಯಾಲ್ಯೂ, ಬ್ರಾಕೆಟ್ ಕ್ಲೋಸ್, ಎಂಟರ್. 9.90 mm ಬಂತು. ಲೆಂತ್ ಆಫ್ ದಿ ಕೀ ಈಸ್ 85 mm. ಸ್ಮಾರ್ಟ್ ಡೈಮೆನ್ಷನ್, ಲೆಂತ್ ಆಫ್ ದಿ ಕೀ 85, ಎಂಟರ್. ಇಲ್ಲಿಂದ ರಿಟರ್ನ್ ಹೋಗಬೇಕು. ಪ್ರೊಟ್ರೂಷನ್ ಸಿಮೆಟ್ರಿಕ್ ಎಕ್ಸ್ಟೆಂಟ್ ಅಂತ ಕೊಡಿ. ಡಿಸ್ಟೆನ್ಸ್ ಈಸ್ 16, ಎಂಟರ್, ಕ್ಲಿಕ್, ಫಿನಿಶ್, ಕ್ಯಾನ್ಸಲ್. ಡಿಸ್ಟೆನ್ಸ್ 16 mm, ದಟ್ ಈಸ್ ವಿಡ್ತ್ ಆಫ್ ಕೀ. ಟೇಪರ್ ಕೀ FE410W ಈಸ್ ದಿ ಮೆಟೀರಿಯಲ್. ಇದರ ಎಂಟರ್ ಮಾಡೋಣ. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಮೆಟೀರಿಯಲ್, F capital, E small, space 410W, apply to model. ಕಲರ್ ಚೇಂಜ್ ಮಾಡೋಣ. ಫಾರ್ಮ್ಯಾಟ್, ಪಾರ್ಟ್ ಪೇಂಟರ್, ಪುಲ್ ಡೌನ್. ಇಲ್ಲಿ ಬ್ಲೂನ ಸೆಲೆಕ್ಟ್ ಮಾಡ್ತೀನಿ. ದೆನ್ ಯು ಹ್ಯಾವ್ ಟು ಸೆಲೆಕ್ಟ್ ದಿಸ್ ಮಾಡೆಲ್. ಫೈಲ್ನ ಸೇವ್ ಮಾಡೋಣ. ಫೈಲ್, ಸೇವ್, ಸಮ್ಮರಿ, ಟೈಟಲ್ ಕೊಡಬೇಕು, ಟೇಪರ್ ಕೀ, ಡ್ರ್ಯಾಗ್, ರೈಟ್ ಕ್ಲಿಕ್, ಕಾಪಿ, ಓಕೆ, pull down, desktop, flange coupling protected type folder, open, file name, drag ಮಾಡಿ, right click, paste. File name should be taper key, save. File name change ಆಗಿದೆ, taperkey.pr. ಇಲ್ಲಿಂದ ಈ ಸೆಕೆಂಡ್ ವಿಂಡೋ, ಪಾರ್ಟ್ ವಿಂಡೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಪಾರ್ಟ್ ನಂಬರ್ 5, hexagonal bolt made of same material FE410W. There are 4 number of hexagonal bolt in this assembly. ಪಾರ್ಟ್ ನಂಬರ್ 5 ಇಲ್ಲಿದೆ. ಸೈಜ್ ಆಫ್ ದಿ ಬೋಲ್ಟ್ ಈಸ್ M16. ಥಿಕ್ನೆಸ್ ಆಫ್ ಬೋಲ್ಟ್ ಹೆಡ್ ಈಸ್ 12 mm. ಸಾಲಿಡ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಕಂಟ್ರೋಲ್ ಐಸೋಮೆಟ್ರಿಕ್. ಫೀಚರ್ಸಿಂದ ಪ್ರೊಟ್ರೂಷನ್ನ ಸೆಲೆಕ್ಟ್ ಮಾಡಬೇಕು. ರೈಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಸರ್ಕಲ್ ಬೈ ಸೆಂಟರ್, ಎಕ್ಸಾಕ್ಟ್ಲಿ ಎಟ್ ದಿ ಪ್ಲೇನ್ ಸೆಂಟರ್. ಡಯಾಮೀಟರ್ ಆಫ್ ದಿ ಸರ್ಕಲ್ M16 ಇದೆ, ದೇರ್ಫೋರ್ 16*2 ಎಂಟರ್ ಕೊಡಿ, ದಟ್ ಈಸ್ 32. 16 into 2. ಇಲ್ಲಿ ಡಿಫಾಲ್ಟ್ ಆಗಿ ಕರ್ಸರಲ್ಲಿ ಅದೇ ಡಯಾಮೀಟರ್ ಸರ್ಕಲ್ ಕಂಟಿನ್ಯೂ ಆಗುತ್ತೆ. ಈ ಕರ್ಸರ್ನ ಕೇರ್ಫುಲಿ ಈ ಪಾಯಿಂಟಲ್ಲಿ ಪೇಸ್ಟ್ ಮಾಡಿ ಮತ್ತು ಈ ಎಂಡಲ್ಲಿ ಕೂಡ ಪೇಸ್ಟ್ ಮಾಡಿ. ಈ ರೀತಿ 3 ಸರ್ಕಲ್ನ ನೀವು ಡ್ರಾ ಮಾಡಬೇಕು. ಇಲ್ಲಿಂದ ಟ್ರಿಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಇನ್ಸೈಡ್ ಕರ್ವ್ನ ಒಂದೊಂದಾಗಿ ಟ್ರಿಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡ್ರಾ ಟೂಲ್ ಬಾರಿಂದ ಲೈನ್ನ ಸೆಲೆಕ್ಟ್ ಮಾಡಿ. ಸ್ಟಾರ್ಟಿಂಗ್ ಪಾಯಿಂಟ್, ಈ ಕರ್ವ್ ಏನಿದೆ ಇದರ ಎಂಡ್ ಪಾಯಿಂಟ್ ಈ ಥರ ಪಿನ್ ಪಾಯಿಂಟ್ ಬರಬೇಕು, ಕ್ಲಿಕ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಈ ಸರ್ಕಲ್ ಇದು ರೆಡ್ ಹೈಲೈಟ್ ಆಗಬೇಕು, ಅಲ್ಲಿ ಪಿನ್ ಪಾಯಿಂಟ್ ಬಂತು, ಈಗ ಕ್ಲಿಕ್ ಕೊಡಬೇಕು. ನೆಕ್ಸ್ಟ್ ಈ ಸೆಂಟರ್, ಈ ಸರ್ಕಲ್ ರೆಡ್ ಆಗಿ ಹೈಲೈಟ್ ಆಗಬೇಕು ಮತ್ತು ಅದರ ಮಿಡ್ ಪಾಯಿಂಟ್ ಈ ಥರ ಹೈಲೈಟ್ ಆಗಿದೆ, ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ಸರ್ಕಲ್ ರೆಡ್ ಹೈಲೈಟ್ ಆಗಬೇಕು, ಪಿನ್ ಪಾಯಿಂಟ್ ಬಂತು, ಅದೇ ರೀತಿ ಇಲ್ಲಿ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಈ ಪಾಯಿಂಟ್, ಅಲ್ಲಿ ಪಾಯಿಂಟ್ನ ನೀವು ನೋಡ್ಬೋದು, ಕ್ಲಿಕ್. ಎಂಡ್ ಮಾಡಬೇಕಾದ್ರೆ ಈ ಲೈನ್ ಏನಿದೆ ಇದನ್ನು ಫಾಲೋ ಮಾಡ್ಕೊಳ್ಳಿ. ಪಿನ್ ಪಾಯಿಂಟ್ ಬಂತಲ್ಲಿ
ಕ್ಲಿಕ್ ಮಾಡಿ. ಹೆಕ್ಸಾಗನ್ ಕಂಪ್ಲೀಟ್ ಆಗಿದೆ. ಅನ್ವಾಂಟೆಡ್ ಕರ್ವ್ಸ್ನ ನಾವು ಟ್ರಿಮ್ ಮಾಡಬೇಕು ಯೂಸಿಂಗ್ ಟ್ರಿಮ್ ಕಮಾಂಡ್. ಡ್ರಾ ಟೂಲ್ ಬಾರಿಂದ ಟ್ರಿಮ್ನ ಸೆಲೆಕ್ಟ್ ಮಾಡಿ. ಹೀಗೆ ಇದನ್ನು ಟ್ರಿಮ್ ಮಾಡ್ಬೋದು ಅಥವಾ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಟ್ರಿಮ್ ಆಗುತ್ತೆ. ಈ ಸರ್ಕಲ್ನ ಟ್ರಿಮ್ ಮಾಡೋದಕ್ಕೆ ಡ್ರಾ ಟೂಲ್ ಬಾರಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸರ್ಕಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೀಬೋರ್ಡಿಂದ ಡಿಲೀಟ್ ಕೊಡ್ಬೋದು ಅಥವಾ ಇದೇ ಸರ್ಕಲ್ ಮೇಲೆ ರೈಟ್ ಕ್ಲಿಕ್ ಕೊಟ್ಟು ಕಟ್ ಅಂತ ಕೊಡ್ಬೋದು. ಆ ಸರ್ಕಲ್ ಈಗ ಡಿಲೀಟ್ ಆಗಿದೆ. ಸ್ಮಾರ್ಟ್ ಡೈಮೆನ್ಷನ್ ಈ ವಿಡ್ತ್ನ ಹೈಲೈಟ್ ಮಾಡೋಣ. ಇಟ್ ಈಸ್ 16 mm. ಇಲ್ಲಿಂದ ರಿಟರ್ನ್ ಹೋಗಬೇಕು. ಪ್ರೊಟ್ರೂಷನ್ ಈ ಕಡೆಗೆ. ಡಿಸ್ಟೆನ್ಸ್ ಆಫ್ ಪ್ರೊಟ್ರೂಷನ್ ಈಸ್ 14 mm. ದಟ್ ಈಸ್ ಥಿಕ್ನೆಸ್ ಆಫ್ ಬೋಲ್ಟ್. ಎಂಟರ್ ಕೊಡಿ. ಈ ಕಡೆ ಕ್ಲಿಕ್ ಕೊಡಿ. ಫಿನಿಶ್, ಕ್ಯಾನ್ಸಲ್. ನಾವು M16 ಬೋಲ್ಟ್ ಹೆಡ್ನ ಮಾಡಿರೋದು. ಥಿಕ್ನೆಸ್ 12 mm ಇದೆ. ನೆಕ್ಸ್ಟ್ ಇಲ್ಲೊಂದು ಕಟೌಟ್ ಇದೆ. ಇದನ್ನು ನಾವು ರಿವಾಲ್ಡ್ ಕಟೌಟಿಂದ ಕಂಪ್ಲೀಟ್ ಮಾಡ್ತೀವಿ. ಫೀಚರ್ಸಿಂದ ರಿವಾಲ್ಡ್ ಕಟೌಟ್ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಟಾಪ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ನೋಡಿ, ನೀವು ಟಾಪ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನಮಗೆ ಬೋಲ್ಟ್ ಹೆಡ್ಡಿಂದ 3 ಫೇಸ್ ವಿಸಿಬಲ್ ಆಗಿರಬೇಕು. 1 2 3 ಈ ರೀತಿ 3 ಫೇಸ್ ವಿಸಿಬಲ್ ಆಗಿದ್ದರೆ ಇಟ್ ಈಸ್ ಕರೆಕ್ಟ್. ದೇರ್ಫೋರ್ ನಾವು ಟಾಪ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಿರೋದು. ಈ ಪಾಯಿಂಟಿಂದ ಮೇನ್ ಟೂಲ್ ಬಾರಿಂದ ನಾನು ಝೂಮ್ ಏರಿಯಾನ ಸೆಲೆಕ್ಟ್ ಮಾಡ್ತೀನಿ. ಝೂಮ್ ಏರಿಯಾ, ಈ ಏರಿಯಾನ ಝೂಮ್ ಮಾಡ್ತಾ ಇದ್ದೀನಿ. ಡ್ರಾ ಟೂಲ್ ಬಾರಿಂದ ಲೈನ್ ಕಮಾಂಡ್ನ ಸೆಲೆಕ್ಟ್ ಮಾಡಬೇಕು. ಎಕ್ಸಾಕ್ಟಾಗಿ ಈ ಪಾಯಿಂಟಿಂದ ಈ ಕಡೆ ಒಂದು ಲೈನ್ ಡ್ರಾ ಮಾಡಿ. ನೆಕ್ಸ್ಟ್ ಅದನ್ನು ಈ ಕಡೆ ಈ ಲೈನ್ಗೆ ಜಾಯಿನ್ ಮಾಡಿ. ಒನ್ಸ್ ಅಗೇನ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ನೀವು ಅದನ್ನು ಕನೆಕ್ಟ್ ಮಾಡಬೇಕು. ನಾವೊಂದು ಟ್ರಯಾಂಗಲ್ನ ಆ್ಯಸ್ ಇಟ್ ಈಸ್ ಈ ಕಾರ್ನರಲ್ಲಿ ನಾವು ಡ್ರಾ ಮಾಡಬೇಕು ಯೂಸಿಂಗ್ ಸ್ಮಾರ್ಟ್ ಡೈಮೆನ್ಷನ್. ಇದಕ್ಕೆ ಡೈಮೆನ್ಷನ್ ಕೊಡೋಣ. ಈ ಲೈನ್ನ ಸೆಲೆಕ್ಟ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ. ಡಿಸ್ಟೆನ್ಸ್ 2 mm. ಎಂಟರ್ ಅಂತ ಕೊಡಿ. ಒನ್ಸ್ ಅಗೇನ್ ಈ ಲೈನ್ನ ಸೆಲೆಕ್ಟ್ ಮಾಡಿ, ಕ್ಲಿಕ್ ಮಾಡಿ. 2 mm. ಎಂಟರ್ ಅಂತ ಕೊಡಿ. ಇದು ಅಪ್ರಾಕ್ಸ್ ಮೆಥಡ್ ಆಗಿರುತ್ತೆ. ನಮಗೆ ಅಲ್ಲಿ ಸರ್ಕ್ಯುಲರ್ ಆಗಿ ಒಂದು ಚಾಂಫರ್ ಕಟ್ಔಟ್ ಬಂದರೆ ಸಾಕು. ನೆಕ್ಸ್ಟ್ ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್ಪಿಂದ ಆಕ್ಸಿಸ್ ಆಫ್ ರೆವಲ್ಯೂಷನ್ನ ಸೆಲೆಕ್ಟ್ ಮಾಡಿ. ಮತ್ತು ಈ ಪ್ಲೇನ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ರಿಟರ್ನ್ ಹೋಗಬೇಕು. ಇಲ್ಲಿಂದ ಆ್ಯಂಗಲ್ ನೀವು 360 ಡಿಗ್ರಿ ಅಂತ ಸ್ಪೆಸಿಫೈ ಮಾಡ್ಬೋದು ಅಥವಾ ಇಲ್ಲಿ ಡೈರೆಕ್ಟ್ ಟೂಲ್ ಇದೆ ರಿವಾಲ್ವ್ ಕಟ್ಔಟ್, ರಿವಾಲ್ವ್ 360. ಕ್ಲಿಕ್ ಮಾಡ್ತೀನಿ. ಫಿನಿಶ್, ಕ್ಯಾನ್ಸಲ್. ನೀವು ನೋಡ್ಬೋದು ಯಾವ ರೀತಿ ಆ ರಿವಾಲ್ಡ್ ಕಟ್ಔಟ್ ಕಂಪ್ಲೀಟ್ ಆಗಿದೆ ಅಂತ. ಬೋಲ್ಟ್ ಹೆಡ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಕಂಟ್ರೋಲ್ ಐ ಅಂತ ಕೊಟ್ಟೆ, ಐಸೋಮೆಟ್ರಿಕ್. ಬೋಲ್ಟ್ ಲೆಂತ್ನ ಕಂಪ್ಲೀಟ್ ಮಾಡೋಣ. ಫಾರ್ ದ್ಯಾಟ್ ಫೀಚರ್ಸಿಂದ ಪ್ರೊಟ್ರೂಷನ್ ರೈಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಸರ್ಕಲ್ ಬೈ ಸೆಂಟರ್, ಎಕ್ಸಾಕ್ಟಾಗಿ ಪ್ಲೇನ್ ಸೆಂಟರಿಂದ ಒಂದು ಸರ್ಕಲ್ನ ಡ್ರಾ ಮಾಡಬೇಕು. ಆಫ್ ಡಯಾಮೀಟರ್ 16 mm. ಎಂಟರ್. ಸ್ಮಾರ್ಟ್ ಡೈಮೆನ್ಷನ್, ದಿಸ್ ಡಯಾಮೀಟರ್ ಈಸ್ 16 mm. M16 ಡಯಾಮೀಟರ್ ನಾವು ಡ್ರಾ ಮಾಡಿದ್ದೀವಿ. ಲೆಂತ್ ಈಸ್ 25 + 41. ಇಲ್ಲಿಂದ ರಿಟರ್ನ್ ಹೋಗಬೇಕು. ಡಿಸ್ಟೆನ್ಸ್ ಈಸ್ 25 + 41. ಎಂಟರ್ ಕೊಡ್ತೀನಿ. ಕ್ಲಿಕ್, ಫಿನಿಶ್, ಕ್ಯಾನ್ಸಲ್. ಬೋಲ್ಟ್ ಮೇಲೆ ಥ್ರೆಡ್ನ ಕಂಪ್ಲೀಟ್ ಮಾಡಬೇಕು. ಥ್ರೆಡ್ ಲೆಂತ್ 25 mm ಆಗಿರುತ್ತೆ. ಫಾರ್ ದ್ಯಾಟ್ ಫೀಚರ್ಸ್ ಇಲ್ಲಿ ಹೋಲ್ ಮತ್ತು ಥ್ರೆಡ್ ಅಂತ ಆಪ್ಷನ್ ಇದೆ. ಥ್ರೆಡ್ನ ಸೆಲೆಕ್ಟ್ ಮಾಡಬೇಕು. ಥ್ರೆಡ್ ಆಪ್ಷನ್ಸ್ ಸ್ಟ್ರೈಟ್, ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದು ಮೆಸೇಜ್ ಬರುತ್ತೆ, ಕ್ಲಿಕ್ ಆನ್ ಎ ಸಿಲಿಂಡರ್ ಟು ಥ್ರೆಡ್ ಅಂತ. ಈ ಸಿಲಿಂಡರ್ನ ಸೆಲೆಕ್ಟ್ ಮಾಡಬೇಕು. ಇನ್ನೊಂದು ಮೆಸೇಜ್ ಬರುತ್ತೆ, ಕ್ಲಿಕ್ ಆನ್ ದಿ ಎಂಡ್ ಆಫ್ ದಿ ಸಿಲಿಂಡರ್ ಫ್ರಮ್ ವಿಚ್ ದಿ ಥ್ರೆಡ್ಸ್ ವಿಲ್ ಬಿ ಆಪ್ಸೆಟ್. ಈ ಎಂಡಿಂದ ನಾವು ಥ್ರೆಡ್ ಮಾಡಬೇಕು, ಅಂದರೆ ಆಪ್ಸೆಟ್ ಆಗುತ್ತೆ. ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಡೆಪ್ತ್ ಏನಿದೆ ಇದನ್ನು ಫೈನೈಟ್ ವ್ಯಾಲ್ಯೂ ಅಂತ ಕೊಡಬೇಕು. ಥ್ರೆಡ್ 25 mm ಮಾತ್ರ ಇರೋದು. ಲೆಂತ್ ಆಫ್ ದಿ ಥ್ರೆಡ್ ಇಸ್ 25 mm. ಇಲ್ಲಿ ಟೈಪ್ M16 ಅಂತ ಕೊಡಿ. ನೆಕ್ಸ್ಟ್ ಫಿನಿಶ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಫೀಚರ್ಸಿಂದ ಚಾಂಫರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಟ್ ಬ್ಯಾಕ್ 1, ಎಂಟರ್ ಅಂತ ಕೊಡಿ. ಈ ಎಡ್ಜ್ನ ಸೆಲೆಕ್ಟ್ ಮಾಡಿ. ಆಕ್ಸೆಪ್ಟ್ ಮತ್ತು ಫಿನಿಶ್, ಕ್ಯಾನ್ಸಲ್. ಬೋಲ್ಟ್ ಆಫ್ M16 ಕಂಪ್ಲೀಟ್ ಆಗಿದೆ. ಕಂಟ್ರೋಲ್ ಐ, ಐಸೋಮೆಟ್ರಿಕ್. ನೋಡಿ ಇಲ್ಲಿ M16 12, ಡಿಸ್ಟೆನ್ಸ್ 41 + 25, ಥ್ರೆಡ್ ಲೆಂತ್ ಇಸ್ 25. ಬೋಲ್ಟ್ ಇಸ್ ಮೇಡ್ ಆಫ್ Fe410W. ಈ ಮೆಟೀರಿಯಲ್ನ ಸ್ಪೆಸಿಫೈ ಮಾಡಬೇಕು. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಮೆಟೀರಿಯಲ್ ಇಲ್ಲಿ ಕ್ಲಿಕ್ ಮಾಡಿ. Fe ಸ್ಪೇಸ್ 410W, ಅಪ್ಲೈ ಟು ಮಾಡೆಲ್. ಫಾರ್ಮ್ಯಾಟ್, ಪಾರ್ಟ್ ಪೇಂಟರ್. ಐ ವಿಲ್ ಸೆಲೆಕ್ಟ್ ಸ್ಟೀಲ್ ಮತ್ತು ಕ್ಲಿಕ್ ಆನ್ ದಿಸ್ ಮಾಡೆಲ್. ನೆಕ್ಸ್ಟ್ ಈ ಫೈಲ್ನ ಸೇವ್ ಮಾಡಬೇಕು. ಫೈಲ್, ಸೇವ್. ಇಲ್ಲಿ ಸಮರಿ ಮೇಲೆ ಕ್ಲಿಕ್ ಮಾಡಿ. hex
ಬೋಲ್ಟ್, ಹೆಕ್ಸಾಗನಲ್ ಬೋಲ್ಟ್. ಡ್ರ್ಯಾಗ್ ಮಾಡಿಕೊಂಡು ರೈಟ್ ಕ್ಲಿಕ್, ಕಾಪಿ, ಓಕೆ. ಲೊಕೇಶನ್ ಪುಲ್ ಡೌನ್, ಡೆಸ್ಕ್ಟಾಪ್, ಫೋಲ್ಡರ್, ಫ್ಲಾನ್ಸ್ ಕಪ್ಲಿಂಗ್ ಪ್ರೊಟೆಕ್ಟ್ ಟೈಪ್, ಸೆಲೆಕ್ಟ್ ಆ್ಯಂಡ್ ಓಪನ್. ಫೈಲ್ ನೇಮ್, ಡ್ರ್ಯಾಗ್, ರೈಟ್ ಕ್ಲಿಕ್, ಪೇಸ್ಟ್. ಹೆಕ್ಸಾಗನಲ್ ಬೋಲ್ಟ್ ಇಸ್ ದಿ ಫೈಲ್ ನೇಮ್. ಸೇವ್ ಅಂತ ಕೊಟ್ಟೆ, ಫೈಲ್ ನೇಮ್ ಚೇಂಜ್ ಆಗಿದೆ, ಹೆಕ್ಸಾಗನಲ್ ಬೋಲ್ಟ್ .pir. ಇಲ್ಲಿ ಸೆಕೆಂಡ್ ವಿಂಡೋ ಏನಿದೆ ಪಾರ್ಟ್ ವಿಂಡೋ, ಅದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಪಾರ್ಟ್ ನಂಬರ್ 6 ಹೆಕ್ಸಾಗನಲ್ ನಟ್ ಇದೆ, FE410W. ನಂಬರ್ ಆಫ್ ನಟ್ 4 ಇದೆ. ಪಾರ್ಟ್ ನಂಬರ್ 6 ಇಲ್ಲಿದೆ. ನಟ್ ಸೈಜ್ M16, ಥಿಕ್ನೆಸ್ ಆಫ್ ನಟ್ ಇಸ್ 14 mm. ಸಾಲಿಡ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಐಸೋಮೆಟ್ರಿಕ್. ಫೀಚರ್ಸ್ ಇಂದ ಪ್ರೊಟ್ರೂಷನ್, ಇಲ್ಲಿಂದ ರೈಟ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಸರ್ಕಲ್ ಬೈ ಸೆಂಟರ್, ಎಕ್ಸಾಕ್ಟ್ ಆಗಿ ಪ್ಲೇನ್ ಸೆಂಟರಿಂದ ಸರ್ಕಲ್ 16x2, ಎಂಟರ್. 32 ಡಯಾಮೀಟರ್ ಸರ್ಕಲ್ ಬಂತು. ಕರ್ಸರಲ್ಲಿ ಇನ್ನೂ ಆ ಸರ್ಕಲ್ ಇದೆ. ಈ ಪಾಯಿಂಟಲ್ಲಿ ಕ್ಲಿಕ್ ಮಾಡಬೇಕು ಮತ್ತು ಈ ಪಾಯಿಂಟಲ್ಲಿ ಕ್ಲಿಕ್ ಮಾಡಬೇಕು. ಟೋಟಲ್ ಆಗಿ 3 ಸರ್ಕಲ್ನ ಡ್ರಾ ಮಾಡಬೇಕು. ಡ್ರಾ ಟೂಲ್ಬರಿಂದ ಟ್ರಿಮ್ನ ಸೆಲೆಕ್ಟ್ ಮಾಡಬೇಕು. ಈ ಇನ್ಸೈಡ್ ಕರ್ವ್ಸ್ನ ಟ್ರಿಮ್ ಮಾಡಬೇಕು. ಲೈನ್ ಟೂಲ್, ಈ ಎಲ್ಲ ಪಾಯಿಂಟ್ಸ್ನ ಜಾಯಿನ್ ಮಾಡಬೇಕು. ಹೆಕ್ಸಾಗನ್ ಡ್ರಾ ಆಗಿದೆ. ಟ್ರಿಮ್ ಕಮಾಂಡ್, ಈ ಕರ್ವ್ ಟ್ರಿಮ್ ಮಾಡಬೇಕು. ಡ್ರಾ ಟೂಲ್ ಬಾರಿಂದ ಸೆಲೆಕ್ಟ್ ಟೂಲ್, ಈ ಸರ್ಕಲ್ನ ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್, ಕಟ್. ಸ್ಮಾರ್ಟ್ ಡೈಮೆನ್ಷನ್ ಸ್ಪೆಸಿಫೈ ಮಾಡಬೇಕು, 16 mm. ರಿಟರ್ನ್ ಹೋಗಬೇಕು. ಈಗ ಆಪೋಸಿಟ್ ಸೈಡ್ ಡಿಸ್ಟೆನ್ಸ್ 14 mm. ಎಂಟರ್, ಕ್ಲಿಕ್, ಫಿನಿಶ್, ಕ್ಯಾನ್ಸಲ್. ಫೀಚರ್ಸಿಂದ ರಿವಾಲ್ವ್ಡ್ ಕಟ್ಔಟ್ನ ಸೆಲೆಕ್ಟ್ ಮಾಡಬೇಕು. ಟಾಪ್ ರೆಫರೆನ್ಸ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಮೇಯ್ನಿಂದ ಝೂಮ್ ಏರಿಯಾ, ಜಸ್ಟ್ ಡ್ರ್ಯಾಗ್ ಆ್ಯಂಡ್ ಝೂಮ್. ನೆಕ್ಸ್ಟ್ ಲೈನ್, ಇಲ್ಲಿ ಈ ಪಾಯಿಂಟಿಂದ ಆದಷ್ಟು ದೊಡ್ಡದಾಗಿ ಒಂದು ಟ್ರಯಾಂಗಲ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಸ್ಮಾರ್ಟ್ ಡೈಮೆನ್ಷನ್, ಈ ಡಿಸ್ಟೆನ್ಸ್ 2, ಎಂಟರ್. ಈವನ್ ಈ ಡಿಸ್ಟೆನ್ಸ್ 2, ಎಂಟರ್. ಫೀಚರ್ಸ್ ಆ್ಯಂಡ್ ರಿಲೇಷನ್ಶಿಪ್, ಆಕ್ಸಿಸ್ ಆಫ್ ರೆವಲ್ಯೂಷನ್, ಈ ಲೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ರಿಟರ್ನ್, ರಿವಾಲ್ವ್ ಕಟ್ಔಟ್, ರಿವಾಲ್ವ್ 360 ಕ್ಲಿಕ್ ಮಾಡಬೇಕು, ಫಿನಿಶ್, ಕ್ಯಾನ್ಸಲ್. ನೆಕ್ಸ್ಟ್ ಫೀಚರ್ಸಿಂದ ಹೋಲ್ ಆ್ಯಂಡ್ ಥ್ರೆಡ್, ಇಲ್ಲಿ ಹೋಲ್ನ ಸೆಲೆಕ್ಟ್ ಮಾಡಬೇಕು. ಈ ಫೇಸ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿಂದ ಡೈರೆಕ್ಟಾಗಿ ಈ ರಿಟರ್ನ್ ಹತ್ರ ಒಂದು ಬಟನ್ ಇದೆ, ಹೋಲ್ ಸರ್ಕಲ್ ಹೋಲ್ ಆಪ್ಷನ್. ಇದ್ರ ಮೇಲೆ ಕ್ಲಿಕ್ ಮಾಡಿ ಹೋಲ್ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಸೇವ್ಡ್ ಸೆಟ್ಟಿಂಗ್ಸ್ ಪುಲ್ ಡೌನ್ ಮಾಡಿ 1/4 ಥ್ರೆಡೆಡ್ನ ಸೆಲೆಕ್ಟ್ ಮಾಡಬೇಕು. ಟೈಪ್ ಥ್ರೆಡೆಡ್ ಇದೆ. ಯೂನಿಟ್ಸ್ ಪುಲ್ ಡೌನ್ ಮಾಡಿಕೊಂಡು MMನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ಪುಲ್ ಡೌನ್ ಮಾಡಿಕೊಂಡು ಡಯಾಮೀಟರ್ M16 ಇದೆ, ದೇರ್ಫೋರ್ 16 mmನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ಥ್ರೆಡ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಯಿತು, M16. ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಸರ್ಕಲ್ ಏನಿದೆ ದಟ್ ಈಸ್ ದಿ ಹೋಲ್, ಇದನ್ನು ಎಕ್ಸಾಕ್ಟಾಗಿ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ. ಒಂದೇ ಸಲ ಕ್ಲಿಕ್ ಮಾಡಬೇಕು. ಇಲ್ಲಿಂದ ರಿಟರ್ನ್ ಹೋಗಬೇಕು. ನೆಕ್ಸ್ಟ್ ಡೈರೆಕ್ಷನ್ ಆ ಕಡೆ ಕ್ಲಿಕ್ ಮಾಡಿ, ಫಿನಿಶ್, ಕ್ಯಾನ್ಸಲ್. ಇಲ್ಲಿಗೆ ನಟ್ ಕಂಪ್ಲೀಟ್ ಆಗಿದೆ. ಕಂಟ್ರೋಲ್ ಐಸೋಮೆಟ್ರಿಕ್, ಎಲ್ಲ ಪಾರ್ಟ್ಸ್ನ ಐಸೋಮೆಟ್ರಿಕ್ನಲ್ಲೇ ಸೇವ್ ಮಾಡಬೇಕು. ಟೂಲ್ಸ್, ಮೆಟೀರಿಯಲ್ ಟೇಬಲ್, ಮೆಟೀರಿಯಲ್, FE space 410W, apply to model. Format, part painter, pull down, let me select orange, click on the model. File na save ಮಾಡಬೇಕು. ಫೈಲ್, ಸೇವ್, ಪ್ರಾಪರ್ಟಿ ಬರುತ್ತೆ, ಸಮ್ಮರಿ, ಟೈಟಲ್, HEX.nut, ಹೆಕ್ಸಾಗನಲ್ ನಟ್. ಇದನ್ನು ಡ್ರ್ಯಾಗ್ ಮಾಡಿ ರೈಟ್ ಕ್ಲಿಕ್, ಕಾಪಿ, ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಪುಲ್ ಡೌನ್, ಡೆಸ್ಕ್ಟಾಪ್, ಈ ಫೋಲ್ಡರ್, ಫ್ಲಾನ್ಸ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್, ಓಪನ್ ಅಂತ ಕೊಡಿ. ಫೈಲ್ ನೇಮ್ನ ಡ್ರ್ಯಾಗ್ ಮಾಡಿಕೊಂಡು ರೈಟ್ ಕ್ಲಿಕ್, ಪೇಸ್ಟ್, ಹೆಕ್ಸಾಗನಲ್ ನಟ್, ಫೈಲ್ ನೇಮ್, ಸೇವ್. ಇಲ್ಲಿ ಮಾಡಿಫಿಕೇಷನ್ ಆಯಿತು, ಹೆಕ್ಸಾಗನಲ್ ನಟ್ .par. ಇಲ್ಲಿ ಸೆಕೆಂಡ್ ವಿಂಡೋ ಏನಿದೆ ಅದನ್ನು ಕ್ಲೋಸ್ ಮಾಡಬೇಕು. ಎಲ್ಲ ಪಾರ್ಟ್ಸ್ ಕಂಪ್ಲೀಟ್ ಆಗಿದೆ. ಲೆಟ್ಸ್ ಮೂವ್ ಟು ದಿ ಅಸೆಂಬ್ಲಿ ಮೇಲೆ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಅಂತ ಕೊಡಬೇಕು ಫಾರ್ ಐಸೋಮೆಟ್ರಿಕ್. ರಿಕ್ವೈರ್ಡ್ ಟೂಲ್ ಬಾರ್ಸ್, ವ್ಯೂ, ಟೂಲ್ ಬಾರ್ಸ್, ಮೇನ್ ಟಿಕ್ ಆಗಿರಬೇಕು. ಅಸೆಂಬ್ಲಿ ಕಮಾಂಡ್ಸ್ ಟಿಕ್ ಆಗಿರಬೇಕು. ಓಕೆ.
ಇದು ಮೈನ್ ಟೂಲ್ ಬಾರ್, ಇದು ಅಸೆಂಬ್ಲಿ ಕಮಾಂಡ್ಸ್. ಟೂಲ್ಸ್ ಎಡ್ಜ್ ಬಾರ್ ಟಿಕ್ ಆಗಿರಬೇಕು, ಇದು ಎಡ್ಜ್ ಬಾರ್. ಇಲ್ಲಿ ರಿಕ್ವೈರ್ಡ್ ಬಟನ್ಸ್ ಅಸೆಂಬ್ಲಿ ಪಾತ್ ಫೈಂಡರ್ ಫಾರ್ ಮಾಡಿಫಿಕೇಶನ್, ಪಾರ್ಟ್ಸ್ ಲೈಬ್ರರಿ ಟು ಪುಲ್ ಡೌನ್ ದಿ ಪಾರ್ಟ್ಸ್. ಫಸ್ಟ್ ಸ್ಟೆಪ್, ನಾವು ರೆಫರೆನ್ಸ್ ಪ್ಲೇನ್ನ ಹೈಡ್ ಮಾಡಬೇಕು. ನಮಗೆ ಬೇಕಿರೋ ರೆಫರೆನ್ಸ್ ಪ್ಲೇನ್ ರೈಟ್ ರೆಫರೆನ್ಸ್ ಪ್ಲೇನ್ ಮಾತ್ರ ಫಾರ್ ಅಸೆಂಬ್ಲಿ. ದೇರ್ಫೋರ್ ಈ ಫ್ರಂಟ್ ರೆಫರೆನ್ಸ್ ಪ್ಲೇನ್ ಮೇಲೆ ರೈಟ್ ಕ್ಲಿಕ್ ಕೊಟ್ಟೆ, ಹೈಡ್ ಅಂತ ಕ್ಲಿಕ್ ಮಾಡಿದೆ. ಫ್ರಂಟ್ ರೆಫರೆನ್ಸ್ ಪ್ಲೇನ್ ಹೈಡ್ ಆಗಿದೆ. ಸಿಮಿಲರ್ಲಿ ಟಾಪ್ ರೆಫರೆನ್ಸ್ ಪ್ಲೇನ್ ರೈಟ್ ಕ್ಲಿಕ್ ಕೊಡಬೇಕು, ಹೈಡ್ ಮೇಲೆ ಕ್ಲಿಕ್ ಮಾಡಬೇಕು. ರಿಮೈನಿಂಗ್ ಓನ್ಲಿ ದಿ ರೈಟ್ ರೆಫರೆನ್ಸ್ ಪ್ಲೇನ್. ಪಾರ್ಟ್ಸ್ ಲೈಬ್ರರಿಯಿಂದ ಪುಲ್ ಡೌನ್ ಮಾಡಬೇಕು. ಡೆಸ್ಕ್ಟಾಪ್ ಫ್ಲಾನ್ಸ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಏನು ಫೋಲ್ಡರ್ ಇದೆ ಅದರ ಮೇಲೆ ಡಬಲ್ ಕ್ಲಿಕ್ ಮಾಡಬೇಕು. ಇಲ್ಲಿಂದ ಶಾಫ್ಟ್ನ ಕ್ಲಿಕ್ ಮಾಡಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಬೇಕು. ನೆಕ್ಸ್ಟ್ ಅಸೆಂಬ್ಲಿ ಕಮಾಂಡ್ಸಿಂದ ಮಿರರ್ ಕಾಂಪೊನೆಂಟ್ಸ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆನ್ ಆ್ಯನ್ ಅಸೆಂಬ್ಲಿ ರೆಫರೆನ್ಸ್ ಪ್ಲೇನ್ ಟು ಮಿರರ್ ಅಬೌಟ್ ಅಂತ ಕೇಳುತ್ತೆ. ಇಲ್ಲಿ ಒಂದೇ ಪ್ಲೇನ್ ಇರೋದು ರೈಟ್. ಕ್ಲಿಕ್ ಆನ್ ರೈಟ್ ರೆಫರೆನ್ಸ್ ಪ್ಲೇನ್. ಕ್ಲಿಕ್ ಆನ್ ದಿ ಕಾಂಪೊನೆಂಟ್ಸ್ ಅಂತ ಕೇಳುತ್ತೆ, ಶಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಕ್ಸೆಪ್ಟ್ ಬಟನ್ ಕ್ಲಿಕ್ ಮಾಡಬೇಕು. ಇಲ್ಲೊಂದು ಮೆಸೇಜ್ ಬರುತ್ತೆ, ಮಿರರ್ ಸೆಟ್ಟಿಂಗ್, ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ದೆನ್ ಕ್ಲಿಕ್ ಆನ್ ಫಿನಿಶ್, ದೆನ್ ಕ್ಲಿಕ್ ಆನ್ ಕ್ಯಾನ್ಸಲ್. ಇಲ್ಲಿಂದ ಅಸೆಂಬ್ಲಿ ಕಮಾಂಡ್ಸಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡಬೇಕು. ಅಸೆಂಬ್ಲಿ ಪಾತ್ ಫೈಂಡರ್ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಶಾಫ್ಟ್ ಪಾರ್ 1 ಅಂತ ಇದೆ, ನಾನು ಇದನ್ನು ಶಾಫ್ಟ್ ನಂಬರ್ 1 ಅಂತ ಕರಿತೀನಿ. ಇಲ್ಲಿ ಮಿರರ್ ಆಗಿರೋ ಶಾಫ್ಟ್ ಪಾರ್ 2 ಅಂತ ಇದೆ, ನಾನು ಇದನ್ನು ಶಾಫ್ಟ್ ನಂಬರ್ 2 ಅಂತ ಕರಿತೀನಿ. ಈ ಶಾಫ್ಟ್ 2 ಏನಿದೆ ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ಹೈಡ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಕ್ಲಿಕ್ ಆನ್ ಪಾರ್ಟ್ಸ್ ಲೈಬ್ರರಿ, ಕ್ಲಿಕ್ ಆನ್ ಟೇಪರ್ ಕೀ, ಕ್ಲಿಕ್ ಮಾಡಿ ಮತ್ತು ಡ್ರ್ಯಾಗ್ ಮಾಡಿ ಇಲ್ಲಿ ಡ್ರಾಪ್ ಮಾಡಬೇಕು. ಈ ಫೇಸ್ ಮೇಲೆ ಕ್ಲಿಕ್ ಮಾಡಬೇಕು. ದೆನ್ ರೈಟ್ ರೆಫರೆನ್ಸ್ ಪ್ಲೇನ್ ಮೇಲೆ ಕ್ಲಿಕ್ ಮಾಡಬೇಕು. ಮೌಸ್ ಕರ್ಸರ್ನ ಇಲ್ಲಿ ತನ್ನಿ, 3 ಡಾಟ್ ಮತ್ತು ಮೌಸ್ ಸಿಂಬಲ್ ಬರುತ್ತೆ. ಈಗ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ 2 ಫೇಸ್ ಡಿಸ್ಪ್ಲೇ ಆಗುತ್ತೆ. ಬಾಟಮ್ ಫೇಸ್ ಮೇಲೆ ಕ್ಲಿಕ್ ಮಾಡಿ, ಬಾಟಮ್ ಫೇಸ್ ಯೆಲ್ಲೋ ಕಲರ್ ಐಡೆಂಟಿಫೈ ಆಗಿದೆ. ಈಗ ಈ ಬಾಟಮ್ ಫೇಸ್ ಏನಿದೆ ಕೀ ಸ್ಲಾಟ್ ಶಾಫ್ಟ್ ಮೇಲೆ, ಅದರ ಬಾಟಮ್ ಫೇಸ್ನ ಕ್ಲಿಕ್ ಮಾಡಿ. ಟೇಪರ್ ಕೀ ಈ ಸೈಡ್ ಫೇಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಸೈಡ್ ಫೇಸ್ ಆಫ್ ಕೀ ಸ್ಲಾಟ್ ಇನ್ ದಿ ಶಾಫ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕಲರ್ ಚೇಂಜ್ ಆಗಿದೆ, ದಟ್ ಮೀನ್ಸ್ ಕಂಪ್ಲೀಟ್ ಆಗಿ ಅಸೆಂಬಲ್ ಆಗಿದೆ ಅಂತ. ನೆಕ್ಸ್ಟ್ ಫ್ಲ್ಯಾಂಜ್ ನಂಬರ್ 1ನ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಬೇಕು, ಇಲ್ಲಿ ಡ್ರಾಪ್ ಮಾಡಬೇಕು. ಇಲ್ಲಿ ಈ ಸರ್ಕಲ್, ಈ ಮೌಸ್ ಪಾಯಿಂಟರ್ ಎಕ್ಸಾಕ್ಟ್ ಆಗಿ ನಾನು ಎಲ್ಲಿ ಪ್ಲೇಸ್ ಮಾಡಿದ್ದೀನಿ ಅಲ್ಲಿ 3 ಡಾಟ್ ಮತ್ತು ಮೌಸ್ ಸಿಂಬಲ್ ಬಂತು. ರೈಟ್ ಕ್ಲಿಕ್ ಕೊಟ್ಟೆ, ಎಡ್ಜ್ ಅಂತ ಸೆಲೆಕ್ಟ್ ಮಾಡಬೇಕು. ಈ ಯೆಲ್ಲೋ ಕಲರ್ ಏನು ಐಡೆಂಟಿಫೈ ಆಗಿದೆ ಅದೇ ಸೆಲೆಕ್ಟ್ ಆಗಬೇಕು. ಅಲ್ಲಿಂದ ಈ ಕಡೆ 5 mm ಪ್ರೊಟ್ರೂಷನ್ ಇದೆ. ನೆಕ್ಸ್ಟ್ ಈ ಶಾಫ್ಟ್ ಎಂಡ್ ಏನಿದೆ, ಆರ್ಕ್ ಇನ್ ಶಾಫ್ಟ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಲರ್ ಚೇಂಜ್ ಆಗಿದೆ, ದಟ್ ಮೀನ್ಸ್ ಫ್ಲ್ಯಾಂಜ್ ನಂಬರ್ 1 ಮತ್ತು ಶಾಫ್ಟ್ ಕಂಪ್ಲೀಟ್ ಆಗಿ ಅಸೆಂಬಲ್ ಆಗಿದೆ. ನೆಕ್ಸ್ಟ್ ಸ್ಟೆಪ್, ಅಸೆಂಬ್ಲಿ ಕಮಾಂಡ್ಸಿಂದ ಸೆಲೆಕ್ಟ್ ಟೂಲ್ನ ಕ್ಲಿಕ್ ಮಾಡಿ, ಎಡ್ಜ್ ಬಾರ್ನಲ್ಲಿ ಅಸೆಂಬ್ಲಿ ಪಾತ್ ಫೈಂಡರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಶಾಫ್ಟ್ ನಂಬರ್ 2 ಏನಿದೆ ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ಶೋ ಅಂತ ಕೊಡಬೇಕು. ನೆಕ್ಸ್ಟ್ ಶಾಫ್ಟ್ ನಂಬರ್ 1 ರೈಟ್ ಕ್ಲಿಕ್, ಹೈಡ್ ಅಂತ ಕೊಡಿ. ಟೇಪರ್ ಕೀ ಸೆಲೆಕ್ಟ್ ಮಾಡಿ, ಕ್ಲಿಕ್, ರೈಟ್ ಕ್ಲಿಕ್, ಹೈಡ್ ಅಂತ ಕೊಡಿ. ಸಿಮಿಲರ್ಲಿ ಫ್ಲ್ಯಾಂಜ್ ನಂಬರ್ 1 ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್, ಹೈಡ್ ಅಂತ ಕೊಡಿ. ನಮಗೆ ಡಿಸ್ಪ್ಲೇನಲ್ಲಿ ಬರೀ ಶಾಫ್ಟ್ ನಂಬರ್ 2 ಮಾತ್ರ ಕಾಣಬೇಕು. ಇಲ್ಲಿಂದ ಪಾರ್ಟ್ಸ್ ಲೈಬ್ರರಿ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಮೌಸ್ ಪಾಯಿಂಟರ್ನ ನಾನು ಈ ಪೊಸಿಷನಲ್ಲಿಟ್ಟೆ, ಕ್ಲಿಕ್ ಆ್ಯಂಡ್ ಡ್ರ್ಯಾಗ್ ಮಾಡಿ ನೋಡಿ, ಇದನ್ನು ಈ ರೀತಿ ಐಸೋಮೆಟ್ರಿಕ್ ಕಾಣೋ ರೀತಿ ಇದನ್ನು ಪ್ಲೇಸ್ ಮಾಡಬೇಕು. ಈ ರೀತಿ ಇಡೋ ಪರ್ಪಸ್ ಇಷ್ಟೇ. ನಾನು ಹೇಗೆ ಫ್ಲ್ಯಾಂಜ್ ನಂಬರ್ 1 ಶಾಫ್ಟ್ ನಂಬರ್ 1 ಜೊತೆ ಅಸೆಂಬಲ್ ಮಾಡಿದೆ, ಸೇಮ್ ಸ್ಟೆಪ್ಪಿಂದ ನಾನು ಶಾಫ್ಟ್ ನಂಬರ್ 2ನ ಫ್ಲ್ಯಾಂಜ್ ನಂಬರ್ 2 ಜೊತೆ ಅಸೆಂಬಲ್ ಮಾಡ್ತೇನೆ. ನೆಕ್ಸ್ಟ್ ನಾನು ಟೇಪರ್ ಕೀನ ಇಲ್ಲಿ ಕ್ಲಿಕ್ ಆ್ಯಂಡ್ ಡ್ರ್ಯಾಗ್ ಮಾಡ್ತೀನಿ. ಕ್ಲಿಕ್ ಆನ್ ದಿಸ್ ಎಂಡ್ ಫೇಸ್, ದೆನ್ ಕ್ಲಿಕ್ ಆನ್ ದಿ ರೈಟ್ ರೆಫರೆನ್ಸ್ ಪ್ಲೇನ್. ನೆಕ್ಸ್ಟ್ ಮೌಸ್ ಕರ್ಸರ್ನ ಇಲ್ಲಿ ತನ್ನಿ, 3 ಡಾಟ್ ಮತ್ತು ಮೌಸ್ ಸಿಂಬಲ್ ಬರುತ್ತೆ, ರೈಟ್ ಕ್ಲಿಕ್ ಕೊಡಬೇಕು. ಇಲ್ಲಿ ಬಾಟಮ್ ಫೇಸ್, ಇಲ್ಲಿ ಬಾಟಮ್ ಫೇಸ್. ನೆಕ್ಸ್ಟ್ ಈ ಸೈಡ್ ಫೇಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಈ ಸೈಡ್ ಫೇಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕಲರ್ ಚೇಂಜ್ ಆಗಿದೆ, ಕೀ ಅಸೆಂಬಲ್ ಆಗಿದೆ. ಇವಾಗ ನಾವು ಫ್ಲ್ಯಾಂಜ್ ನಂಬರ್ 2ನ ತರಬೇಕು. ನೀವು ನೆನ್ಪಿಡಿ, ದಿಸ್ ಇಸ್ ಶಾಫ್ಟ್ ನಂಬರ್ 2. ಸೊ ಕ್ಲಿಕ್ ಆನ್ ಫ್ಲ್ಯಾಂಜ್ ನಂಬರ್ 2, ಕ್ಲಿಕ್ ಆ್ಯಂಡ್ ಡ್ರ್ಯಾಗ್, ಇಲ್ಲಿ ಡ್ರಾಪ್ ಮಾಡಿ. ಮೌಸ್ ಕರ್ಸರ್ನ ಇಲ್ಲಿಡಿ, ಇಲ್ಲಿ ಕಟ್ಔಟ್ ಇದೆ. ಸೊ ನಮ್ಮ ಸರ್ಫೇಸಲ್ಲಿ ಏನು ಕಾಣ್ತಾ ಇದೆ ಆ ಸರ್ಕಲ್ ಅಲ್ಲಿ ಕರ್ಸರ್ ಇರಬೇಕು. 3 ಡಾಟ್ ಮತ್ತು ಮೌಸ್ ಸಿಂಬಲ್ ಬಂತು, ರೈಟ್ ಕ್ಲಿಕ್,
ಎಡ್ಜ್ ಅಂತ ಕಾಣುತ್ತೆ, ಎಡ್ಜ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಯೆಲ್ಲೋ ಕಲರ್ ಏನಿದೆ ಆ ಎಡ್ಜ್ ಸೆಲೆಕ್ಟ್ ಆಗಬೇಕು. ಇಲ್ಲಿ ಆರ್ಕ್ ಆಫ್ ಶಾಫ್ಟ್ ಏನು ಕಾಣ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಚೇಂಜ್ ಆಗಿದೆ, ದಟ್ ಮೀನ್ಸ್ ಕಂಪ್ಲೀಟ್ ಆಗಿ ಅಸೆಂಬಲ್ ಆಯಿತು. ಇಲ್ಲಿಂದ ನಾನು ಕಂಟ್ರೋಲ್ ಐ ಕೊಡ್ತೀನಿ, ಐಸೋಮೆಟ್ರಿಕ್, ಆರ್ ನೀವು ಮೇನ್ ಟೂಲ್ ಬಾರಿಂದ ನೇಮ್ಡ್ ವ್ಯೂಸ್ ಏನಿದೆ ಅಲ್ಲಿಂದ ISO ಅಂತಲೂ ಕೊಡ್ಬೋದು. ಅಸೆಂಬ್ಲಿ ಕಮಾಂಡಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡಬೇಕು. ಎಡ್ಜ್ ಬಾರಿಂದ ಅಸೆಂಬ್ಲಿ ಪಾತ್ ಫೈಂಡರ್ ಹೋಗಬೇಕು. ಇಲ್ಲಿ ಶಾಫ್ಟ್ ನಂಬರ್ 1 ರೈಟ್ ಕ್ಲಿಕ್ ಶೋ ಅಂತ ಕೊಡಿ. ಟೇಪರ್ ಕೀ, ಅದು ಫಸ್ಟ್ ಟೇಪರ್ ಕೀ, ರೈಟ್ ಕ್ಲಿಕ್ ಶೋ ಅಂತ ಕೊಡಿ. ಫ್ಲ್ಯಾಂಜ್ ನಂಬರ್ 1 ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಶೋ ಅಂತ ಕೊಡಿ. ಈ ರೀತಿ ಅಸೆಂಬಲ್ ಆಗಿದೆ. ಕಂಟ್ರೋಲ್ ಐ ಅಂತ ಕೊಟ್ಟೆ, ಐಸೋಮೆಟ್ರಿಕ್. ಇಲ್ಲೊಂದು ಸಣ್ಣ ಮಾಡಿಫಿಕೇಶನ್ ಮಾಡಬೇಕು. ಈ ಕಡೆ ಶಾಫ್ಟ್ ನಂಬರ್ 2 ಏನಿದೆ ಅದು 90 ಡಿಗ್ರಿ ಈ ಕಡೆ ರೊಟೇಟ್ ಆಗಬೇಕು. ಫಾರ್ ದ್ಯಾಟ್ ಅಸೆಂಬ್ಲಿ ಕಮಾಂಡಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡಿ, ಅಸೆಂಬ್ಲಿ ಪಾತ್ ಫೈಂಡರಿಂದ ಶಾಫ್ಟ್ ನಂಬರ್ 2 ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ಅಗೇನ್ ಈ ಶಾಫ್ಟ್ ನಂಬರ್ 2 ಮೇಲೆ ರೈಟ್ ಕ್ಲಿಕ್ ಮಾಡಿ. ಇಲ್ಲಿ ಅಕರೆನ್ಸ್ ಪ್ರಾಪರ್ಟೀಸ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು ಈ ರೀತಿ ಡ್ರ್ಯಾಗ್ ಮಾಡ್ಬೋದು. ಇಲ್ಲಿ ಎಕ್ಸ್ ಡಿಗ್ರಿ ಏನಿದೆ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ, ಇಲ್ಲಿ ಡ್ರ್ಯಾಗ್ ಮಾಡಿ ಸೆಲೆಕ್ಟ್ ಮಾಡಿ. ಬ್ಯಾಕ್ ಸ್ಪೇಸಿಂದ ಇದನ್ನು ಡಿಲೀಟ್ ಮಾಡಿ. ಇಲ್ಲಿ -90 ಅಂತ ಕೊಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ನೀವು ನೋಡ್ಬೋದು ಈ ಶಾಫ್ಟ್ ರೊಟೇಟ್ ಆಗಿದೆ. ಲಾಸ್ಟ್ ಸ್ಟೆಪ್ ಟು ಅಸೆಂಬಲ್ ನಟ್ ಆ್ಯಂಡ್ ಬೋಲ್ಟ್. ಪಾರ್ಟ್ಸ್ ಲೈಬ್ರರಿ ಮೇಲೆ ಕ್ಲಿಕ್ ಮಾಡಬೇಕು. ಮೇನ್ ಟೂಲ್ ಬಾರಿಂದ ನಾನು ವಿಸಿಬಲ್ ಎಡ್ಜಸ್ನ ಸೆಲೆಕ್ಟ್ ಮಾಡ್ತೀನಿ. ಫಾರ್ ಈಸಿ ಅಂಡರ್ಸ್ಟ್ಯಾಂಡಿಂಗ್ ನಾನು ಈ ಆಪ್ಷನ್ ಇಡ್ತಾ ಇದ್ದೀನಿ. ಇಲ್ಲಿಂದ ಹೆಕ್ಸಗನ್ ಬೋಲ್ಟ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಆ್ಯಂಡ್ ಡ್ರ್ಯಾಗ್ ಈ ಪೊಸಿಷನಲ್ಲಿ ಡ್ರಾಪ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಮೌಸ್ ರೋಲರ್ ಯೂಸ್ ಮಾಡಿಕೊಂಡು ನೀವು ರೊಟೇಟ್ ಮಾಡಿ ಈ ರೀತಿ ಕಾಣಬೇಕು. ಕರ್ಸರ್ನ ಇಲ್ಲಿ ತನ್ನಿ. ಈ ಸಿಲಿಂಡರ್ 3 ಡಾಟ್ ಮತ್ತು ಮೌಸ್ ಸಿಂಬಲ್ ಬರ್ತಾ ಇದೆ. ರೈಟ್ ಕ್ಲಿಕ್, ಎಡ್ಜ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನು ಯೆಲ್ಲೋ ಕಲರ್ ಹೈಲೈಟ್ ಆಗ್ತಾ ಇದೆ ಅದು. ಎಗೇನ್ ಮೌಸ್ನ ರೋಲ್ ಮಾಡಿ ಕರೆಕ್ಟಾಗಿ ಈ ಸರ್ಕಲ್ ಏನಿದೆ ಇದನ್ನು ಕ್ಲಿಕ್ ಮಾಡಬೇಕು. ಬೋಲ್ಟ್ ಅಲ್ಲಿ ಅಸೆಂಬಲ್ ಆಗಿದೆ. ಕಂಟ್ರೋಲ್ ಐ ಅಂತ ಕೊಡ್ತೀನಿ. ನೆಕ್ಸ್ಟ್ ಸ್ಟೆಪ್ ಹೆಕ್ಸಗನ್ ನಟ್ ಏನಿದೆ ಇದನ್ನು ಕ್ಲಿಕ್ ಮಾಡಿ ಆಪೋಸಿಟ್ ಸೈಡ್ನಲ್ಲಿ ಡ್ರಾಪ್ ಮಾಡಬೇಕು. ಮೌಸ್ ಕರ್ಸರ್ನ ಇಲ್ಲಿ ಪ್ಲೇಸ್ ಮಾಡಿ 3 ಡಾಟ್ ಮೌಸ್ ಸಿಂಬಲ್ ಬಂದಾಗ ರೈಟ್ ಕ್ಲಿಕ್, ಎಡ್ಜ್ ಅಂತ ಸೆಲೆಕ್ಟ್ ಆಗಬೇಕು. ಯೆಲ್ಲೋ ಕಲರ್ ಏನಿದೆ ಆ ರೀತಿ ಹೈಲೈಟ್ ಆಗಬೇಕು. ರೊಟೇಟ್ ಮಾಡಿ ಸ್ಕ್ರೀನ್ನ. ಇಲ್ಲಿ ಬೋಲ್ಟ್ ಸಿಲಿಂಡರ್ನಲ್ಲಿ ಈ ಸರ್ಕಲ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕಂಟ್ರೋಲ್ ಐ ಅಂತ ಕೊಡ್ತೀನಿ. ರಿಮೈನಿಂಗ್ ಬೋಲ್ಟ್ ಆ್ಯಂಡ್ ನಟ್ನ ಅಸೆಂಬಲ್ ಮಾಡೋದಕ್ಕೆ ಅಸೆಂಬ್ಲಿ ಕಮಾಂಡ್ಸ್, ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಸೆಂಬ್ಲಿ ಪಾತ್ ಫೈಂಡರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಸೆಂಬ್ಲಿ ಕಮಾಂಡ್ಸಿಂದ ಪ್ಯಾಟರ್ನ್ ಪಾರ್ಟ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆನ್ ದಿ ಪಾರ್ಟ್ಸ್ ಟು ಇನ್ಕ್ಲೂಡ್ ಇನ್ ದಿ ಪ್ಯಾಟರ್ನ್ ಅಂತ ಕೇಳ್ತಾ ಇದೆ. ನಟ್ ಮತ್ತು ಬೋಲ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಟ್ ಆ್ಯಂಡ್ ಬೋಲ್ಟ್ ಸೆಲೆಕ್ಟ್ ಆಗಿದೆ. ಆಸೆಪ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆನ್ ದಿ ಪಾರ್ಟ್ ಆರ್ ಸ್ಕೆಚ್ ವಿಚ್ ಕಂಟೈನ್ ದಿ ಪ್ಯಾಟರ್ನ್ ಅಂತ ಕೇಳ್ತಾ ಇದೆ. ಇಲ್ಲಿ ಫ್ಲ್ಯಾಂಜ್ ನಂಬರ್ 2 ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆನ್ ದಿ ಪ್ಯಾಟರ್ನ್ ಅಂತ ಕೇಳ್ತಾ ಇದೆ. ದಿಸ್ ಈಸ್ ದಿ ಪ್ಯಾಟರ್ನ್. ಈ ಸಿಲಿಂಡರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆನ್ ದಿ ರೆಫರೆನ್ಸ್ ಫೀಚರ್ ಇನ್ ದಿ ಪ್ಯಾಟರ್ನ್ ಅಂತ ಕೇಳ್ತಿದೆ. ಒನ್ಸ್ ಅಗೇನ್ ಅದೇ ಸಿಲಿಂಡರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಆನ್ ಫಿನಿಶ್. ಪ್ಯಾಟರ್ನ್ ಕಂಪ್ಲೀಟ್ ಆಗಿದೆ. ನಟ್ ಆ್ಯಂಡ್ ಬೋಲ್ಟ್ ಅಸೆಂಬಲ್ ಆಗಿದೆ. ನೆಕ್ಸ್ಟ್ ನಾನು ಮೇನ್ ಟೂಲ್ ಬಾರಿಂದ ಒನ್ಸ್ ಅಗೇನ್ ಶೇಡೆಡ್ ವಿತ್ ವಿಸಿಬಲ್ ಎಡ್ಜಸ್ ಇದನ್ನು ಕ್ಲಿಕ್ ಮಾಡ್ತೀನಿ. So this is the assembly of flange coupling protected type. Control I ಅಂತ ಕೊಟ್ಟು ಐಸೋಮೆಟ್ರಿಕ್ ಫೈಲ್ ಸೇವ್ ಅಂತ ಕೊಡಬೇಕು. ಪುಲ್ ಡೌನ್ ಮಾಡ್ಕೊಳ್ಳಿ. ಡೆಸ್ಕ್ಟಾಪ್ ಸೇಮ್ ಫೋಲ್ಡರ್ನಲ್ಲೇ ಸೇವ್ ಮಾಡಬೇಕು. ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಓಪನ್ ಅಂತ ಕೊಡಿ. ಇಲ್ಲಿ ಫೈಲ್ ನೇಮ್ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಅಸೆಂಬ್ಲಿ ಅಂತ ಸೇವ್ ಮಾಡ್ತೀನಿ. ಕ್ಲಿಕ್ ಆನ್ ಸೇವ್. ಅರ್ಲಿ ಇನ್ ದಿಸ್ ವಿಡಿಯೋ ನಾನು ಫ್ಲ್ಯಾಂಜ್ ಪಾರ್ಟ್ನ ಮಾಡಬೇಕಾದ್ರೆ ಹೇಳಿದ್ದೆ ನಾನು ಫಿಲೆಟ್ ಮತ್ತು ರೌಂಡ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಫಾರ್ ಅಸೆಂಬ್ಲಿ ಪರ್ಪಸಸ್. ಆದರೆ ಒಮ್ಮೆ ಅಸೆಂಬಲ್ ಕಂಪ್ಲೀಟ್ ಆದಮೇಲೆ ಯು ಕ್ಯಾನ್ ಕ್ರಿಯೇಟ್ ದೋಸ್ ರೌಂಡ್ ಆ್ಯಂಡ್ ಫಿಲೆಟ್ಸ್. ಅದು ಹೇಗೆ ಅಂತ ಹೇಳ್ತೀನಿ. ಫೈಲ್ ಓಪನ್ ಅಂತ ಕೊಡಬೇಕು. ಇಲ್ಲಿ ಫೈಲ್ ಟೈಪ್ ಏನಿದೆ ಅದನ್ನು ಪುಲ್ ಡೌನ್ ಮಾಡಿಕೊಂಡು .pr ಅಂತ ಮಾಡಿ. ನಾವು ಸೇಮ್ ಫೋಲ್ಡರ್ನಲ್ಲೇ ಇದ್ದೀವಿ. ಡೆಸ್ಕ್ಟಾಪ್ನಲ್ಲಿ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್. ಫ್ಲ್ಯಾಂಜ್ ನಂಬರ್ 1ನ ಸೆಲೆಕ್ಟ್ ಮಾಡಿ ಓಪನ್ ಅಂತ ಕೊಡ್ತೀನಿ. ಫ್ಲ್ಯಾಂಜ್ ನಂಬರ್ 1 ಪಾರ್ಟ್ ಓಪನ್ ಆಗಿದೆ. ಡ್ರಾಯಿಂಗ್ನಲ್ಲಿ ಆಲ್ ಫಿಲೆಟ್ ಆ್ಯಂಡ್ ರೌಂಡ್ ರೇಡಿಯಸ್ 3 ಅಂತ ಮೆನ್ಷನ್ ಆಗಿದೆ. ಫೀಚರ್ಸಿಂದ ರೌಂಡ್ನ ಸೆಲೆಕ್ಟ್ ಮಾಡಬೇಕು. ರೇಡಿಯಸ್ 3 ಎಂಟರ್. ಮೇನ್ ಟೂಲ್ ಬಾರಿಂದ ವಿಸಿಬಲ್ ಆ್ಯಂಡ್ ಹಿಡನ್ ಎಡ್ಜಸ್ ಅಂತ ಕೊಟ್ಟೆ. ರೋಟೇಟ್ ಮಾಡ್ತೀನಿ. ಈ ಎಡ್ಜ್
ಮತ್ತು ಈ ಎಡ್ಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಕ್ಸೆಪ್ಟ್, ಪ್ರಿವ್ಯೂ, ಫಿನಿಶ್, ಕ್ಯಾನ್ಸಲ್. ಶೇಡೆಡ್ ವಿತ್ ವಿಸಿಬಲ್ ಎಡ್ಜಸ್. ಕಂಟ್ರೋಲ್ ಐ. ಐಸೋಮೆಟ್ರಿಕ್. ಮೌಸ್ನ ರೋಲ್ ಮಾಡಿ ಸ್ವಲ್ಪ ಝೂಮ್ ಮಾಡ್ತೀನಿ. ಫೀಚರ್ಸಿಂದ ಚಾಂಫರ್ ಸೆಲೆಕ್ಟ್ ಮಾಡ್ತೀನಿ. ಸೆಟ್ ಬ್ಯಾಕ್ 3 ಎಂಟರ್. ಈ ಎಡ್ಜ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡಬೇಕು. ಆಕ್ಸೆಪ್ಟ್, ಫಿನಿಶ್, ಕ್ಯಾನ್ಸಲ್. ಚಾಂಫರ್ ಕಂಪ್ಲೀಟ್ ಆಗಿದೆ. ಕಂಟ್ರೋಲ್ ಐ. ಐಸೋಮೆಟ್ರಿಕ್. ಈ ಪಾರ್ಟ್ನ ಐಸೋಮೆಟ್ರಿಕ್ ಇಟ್ಟು ನಾವು ಫೈಲ್ನ ಸೇವ್ ಮಾಡಬೇಕು. ಫೈಲ್, ಸೇವ್. ಮತ್ತು ಇಲ್ಲಿ ಸೆಕೆಂಡ್ ವಿಂಡೋ ಏನಿದೆ ಅದನ್ನು ಕ್ಲೋಸ್ ಮಾಡಿ. ಸೊ ಆಟೋಮ್ಯಾಟಿಕ್ಲಿ ಆ ಫೀಚರ್ಸ್ ಇಲ್ಲಿ ಆ್ಯಡ್ ಆಗುತ್ತೆ ಅಸೆಂಬ್ಲಿನಲ್ಲಿ. ಕಂಟ್ರೋಲ್ ಐ ಅಂತ ಕೊಡ್ತೀನಿ. ಫ್ಲೈ ನಂಬರ್ 2 ಮೇಲೆ ರೈಟ್ ಕ್ಲಿಕ್ ಕೊಟ್ಟು ಹೈಡ್ ಅಂತ ಕೊಟ್ಟೆ. ನೀವು ನೋಡ್ಬೋದು ಆ ಚಾಂಫರ್ ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆ. ಅಸೆಂಬ್ಲಿ ಪಾತ್ ಫೈಂಡರಿಂದ ಫ್ಲೈ ನಂಬರ್ 2 ರೈಟ್ ಕ್ಲಿಕ್ ಶೋ ಅಂತ ಕೊಟ್ಟೆ. ಇದೇ ರೀತಿ ರೌಂಡ್ನ ನಾವು ಫ್ಲೈ ನಂಬರ್ 2 ಮೇಲೆ ಕಂಪ್ಲೀಟ್ ಮಾಡಬೇಕು. ಫೈಲ್, ಓಪನ್. ಇಲ್ಲಿ .pr ಅಂತ ಇರಬೇಕು. ಫ್ಲೈ ನಂಬರ್ 2 ಓಪನ್ ಅಂತ ಕೊಡಿ. ಫೀಚರ್ಸಿಂದ ರೌಂಡ್, ರೇಡಿಯಸ್ 3 ಎಂಟರ್. ರೊಟೇಟ್ ಮಾಡಿ. ಈ 2 ಎಡ್ಜ್ ಏನಿದೆ ಇದನ್ನು ಸೆಲೆಕ್ಟ್ ಮಾಡಬೇಕು. ಆಕ್ಸೆಪ್ಟ್, ಪ್ರಿವ್ಯೂ, ಫಿನಿಶ್, ಕ್ಯಾನ್ಸಲ್. ಕಂಟ್ರೋಲ್ ಐ. ಐಸೋಮೆಟ್ರಿಕ್. ಫೈಲ್, ಸೇವ್. ದೆನ್ ಸೆಕೆಂಡ್ ವಿಂಡೋ ಕ್ಲೋಸ್. ಎಲ್ಲ ಮಾಡಿಫಿಕೇಷನ್ ಅಸೆಂಬ್ಲಿನಲ್ಲಿ ಬಂದಿದೆ. ಈ ಅಸೆಂಬ್ಲಿನ ಒನ್ಸ್ ಅಗೇನ್ ಸೇವ್ ಮಾಡಬೇಕು. ಫೈಲ್, ಸೇವ್. ದೆನ್ ಯು ಟು ಕ್ಲೋಸ್ ದಿಸ್ ವಿಂಡೋ. ಫ್ಲಾನ್ಸ್ ಕಪ್ಲಿಂಗ್ ಡ್ರಾಯಿಂಗ್ನ ಜನರೇಟ್ ಮಾಡೋಣ. ಕ್ಲಿಕ್ ಆನ್ ಡ್ರಾಯಿಂಗ್. ಬಾಟಮ್ ಆಫ್ ದಿ ಪೇಜ್ ಶೀಟ್ 1 ಅಂತ ಇದೆ. ರೈಟ್ ಕ್ಲಿಕ್ ಮಾಡಿ. ಶೀಟ್ ಸೆಟಪ್. ಸೈಜ್, ನೇಮ್ ಆ್ಯಂಡ್ ಬ್ಯಾಕ್ಗ್ರೌಂಡ್ ಇದೆ. ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕು. ಬ್ಯಾಕ್ಗ್ರೌಂಡ್ ಶೀಟ್ ಪುಲ್ ಡೌನ್ ಮಾಡಿ. A4ನ ಸೆಲೆಕ್ಟ್ ಮಾಡಬೇಕು. ಶೋ ಬ್ಯಾಕ್ಗ್ರೌಂಡ್ ಅನ್ಟಿಕ್ ಮಾಡ್ತೀನಿ. ಕ್ಲಿಕ್ ಆನ್ ಓಕೆ. ರಿಕ್ವೈರ್ಡ್ ಟೂಲ್ ಬಾರ್ಸ್ ಈ ರೀತಿ ಇದೆ. ವ್ಯೂ, ಟೂಲ್ ಬಾರ್ಸ್. ಮೇನ್ ಟಿಕ್ ಆಗಿರಬೇಕು. ಡ್ರಾಯಿಂಗ್ ವ್ಯೂಸ್, ಡ್ರಾಯಿಂಗ್ ಮತ್ತು ರಿಲೇಷನ್ಶಿಪ್ಸ್. ಈ ಇಷ್ಟು ಟೂಲ್ ಬಾರ್ಸ್ ಟಿಕ್ ಆಗಿರಬೇಕು. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಡ್ರಾಯಿಂಗ್ ವ್ಯೂಸ್, ರಿಲೇಷನ್ಶಿಪ್ಸ್, ಮೇನ್ ಟೂಲ್ ಬಾರ್, ಡ್ರಾಯಿಂಗ್ ಟೂಲ್ ಬಾರ್. ಮೇನ್ ಟೂಲ್ ಬಾರಿಂದ ನಾನು ಫಿಟ್ ಅಂತ ಕೊಡ್ತೀನಿ. A4 ಶೀಟ್ ಸ್ಕ್ರೀನ್ ಮೇಲೆ ಫಿಟ್ ಆಗುತ್ತೆ. ಡ್ರಾಯಿಂಗ್ ವ್ಯೂಸಿಂದ ಡ್ರಾಯಿಂಗ್ ವ್ಯೂ ವಿಸಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲುಕ್ ಇನ್ ಅಂತ ಬರುತ್ತೆ. ಪುಲ್ ಡೌನ್ ಮಾಡಿ ಡೆಸ್ಕ್ಟಾಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಲಾನ್ಸ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಈ ಫೋಲ್ಡರ್ನಲ್ಲಿ ನಾವು ಸೇವ್ ಮಾಡಿರೋದು. ಈ ಫೋಲ್ಡರ್ನ ಸೆಲೆಕ್ಟ್ ಮಾಡಿ ಓಪನ್ ಅಂತ ಕೊಡಿ. ಫೈಲ್ ಆಫ್ ಟೈಪ್ ಅಂತ ಇದೆ, ಅದನ್ನು ಪುಲ್ ಡೌನ್ ಮಾಡಿಕೊಂಡು .asm ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಸೆಂಬಲ್ಡ್ ಫೈಲ್ ನಮಗೆ ಸಿಗುತ್ತೆ. ಇಲ್ಲಿ ಪ್ರಿವ್ಯೂ ಕಾಣುತ್ತೆ. ಓಪನ್ ಅಂತ ಕೊಡಬೇಕು. ಇಲ್ಲಿ ಡೈರೆಕ್ಟಾಗಿ ನೆಕ್ಸ್ಟ್ ಕೊಡಿ. ಫ್ರಂಟ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಕೊಡಿ ಮತ್ತು ಫಿನಿಶ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಒಂದು ಬಾಕ್ಸ್ ಬರುತ್ತೆ. ಅದನ್ನು ಜಸ್ಟ್ ಲೆಫ್ಟ್ ಸೈಡ್ ಆಫ್ ದಿ ಶೀಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡಬೇಕು. ದಿಸ್ ವಿಲ್ ಬಿ ದಿ ಫ್ರಂಟ್ ವ್ಯೂ. ನೆಕ್ಸ್ಟ್ ಸ್ಟೆಪ್, ಡ್ರಾಯಿಂಗ್ ವ್ಯೂಸಿಂದ ಪ್ರಿನ್ಸಿಪಾಲ್ ವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಈ ಫ್ರಂಟ್ ವ್ಯೂನ ಕ್ಲಿಕ್ ಮಾಡಿ ಟುವರ್ಡ್ಸ್ ರೈಟ್ ಸೈಡ್ ಬಂದರೆ ದಿಸ್ ಇಸ್ ಲೆಫ್ಟ್ ಸೈಡ್ ವ್ಯೂ. ಒನ್ಸ್ ಅಗೇನ್ ಪ್ರಿನ್ಸಿಪಾಲ್ ವ್ಯೂ, ಫ್ರಂಟ್ ವ್ಯೂನ ಕ್ಲಿಕ್ ಮಾಡಿ. ರೆಡ್ ಕಲರಲ್ಲಿ ಹೈಲೈಟ್ ಆಗಬೇಕು ಅದು. ನೆಕ್ಸ್ಟ್ ಈ ರೀತಿ 45 ಡಿಗ್ರಿ ಕೆಳಗಡೆ ಬಂದರೆ ದಿಸ್ ವಿಲ್ ಜನರೇಟ್ ದಿ ಐಸೋಮೆಟ್ರಿಕ್ ವ್ಯೂ. ಡ್ರಾಯಿಂಗ್ ವ್ಯೂಸಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ತೀನಿ. ಫ್ರಂಟ್ ವ್ಯೂನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಸ್ಕೇಲ್ ಆಲ್ರೆಡಿ 1:2 ಇದೆ. ಸ್ಕೇಲ್ ವ್ಯಾಲ್ಯೂ 0.5 ಇದೆ. ಸೊ ಇದನ್ನು ಡ್ರ್ಯಾಗ್ ಮಾಡಿ 0.4 ಅಂತ ಟೈಪ್ ಮಾಡಿ ಎಂಟರ್ ಕೊಡ್ತೀನಿ. ಹಾಗೆಯೇ ಈ ಐಸೋಮೆಟ್ರಿಕ್ ವ್ಯೂ ಮೇಲೆ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಆ್ಯಂಡ್ ಡ್ರ್ಯಾಗ್ ಈ ಪೋರ್ಷನ್ಗೆ ತರ್ತೀನಿ. ದೆನ್ ಸ್ಕೇಲ್ ವ್ಯಾಲ್ಯೂ 0.5 ಇದೆ. ಇದನ್ನು 0.4 ಅಂತ ಟೈಪ್ ಮಾಡಿ ಎಂಟರ್ ಕೊಡ್ತೀನಿ. ನೀವು ಸೆಕ್ಷನ್ ವ್ಯೂ ತೋರಿಸ್ಬೇಕಾದ್ರೆ ಈ ಫ್ರಂಟ್ ವ್ಯೂನ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಕ್ಲಿಕ್ ಕೊಡಿ. ಕಟ್ ಅಂತ ಕೊಡಬೇಕು. ಡ್ರಾಯಿಂಗ್ ವ್ಯೂಸಿಂದ ಕಟ್ಟಿಂಗ್ ಪ್ಲೇನ್ನ ಸೆಲೆಕ್ಟ್ ಮಾಡಬೇಕು. ಸೈಡ್ ವ್ಯೂನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಡಿಫಾಲ್ಟ್ ಆಗಿ ಲೈನ್ ಟೂಲ್ ಬರುತ್ತೆ. ಈ ಸೆಂಟರ್ ರೆಫರೆನ್ಸ್ ಆಗಿ ಇಟ್ಕೊಂಡು ಈ ಸೆಂಟರಿಂದ ಮೇಲ್ಗಡೆ ಒಂದು ಲೈನ್ ಡ್ರಾ ಮಾಡಿ. ಈ ರೀತಿ ರೈಟ್ ಕ್ಲಿಕ್ ಕೊಡಿ, ಎಂಡ್ ಆಗುತ್ತೆ. ಒನ್ಸ್ ಅಗೇನ್ ಈ ಸೆಂಟರಿಂದ ಲೈನ್ನ ಈ ಕಡೆ ಕಂಟಿನ್ಯೂ ಮಾಡಿ. ಇಲ್ಲಿ ಕ್ಲಿಕ್ ಕೊಡಿ ಮತ್ತು ಟುವರ್ಡ್ಸ್ ಡೌನ್ ಕೊಡಿ. ಈ ಲೆಂತ್ ಏನಿದೆ ಈ ಔಟರ್ ಸರ್ಕಲ್ ರೇಡಿಯಸ್ಗಿಂತ ಜಾಸ್ತಿ ಇರಬೇಕು. ಸೊ ಕ್ಲಿಕ್ ಕೊಟ್ಟೆ. ಇಲ್ಲಿ ರೈಟ್ ಕ್ಲಿಕ್ ಕೊಡ್ತೀನಿ. ಲೈನ್ ಎಂಡ್ ಆಯಿತು. ಫಿನಿಶ್ ಅಂತ ಕೊಡಬೇಕು. ಈಗ ಆ್ಯರೋ ಕರ್ಸರ್ ನಾನು ಈ ಕಡೆ ಇಟ್ಟರೆ ಲೆಫ್ಟ್ ಟು ರೈಟ್ ತೋರಿಸುತ್ತೆ. ಕರ್ಸರ್ ನಾನು ಈ ಕಡೆ ಇಟ್ಟರೆ ರೈಟ್ ಟು ಲೆಫ್ಟ್ ತೋರಿಸುತ್ತೆ. ಸೊ ಈ ಕಡೆ ಇಟ್ಟು ಕ್ಲಿಕ್ ಮಾಡಬೇಕು. ಇಲ್ಲಿಂದ ಡ್ರಾಯಿಂಗ್ ವ್ಯೂಸ್, ಸೆಕ್ಷನ್ ವ್ಯೂ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ಈ ಕಟ್ಟಿಂಗ್ ಪ್ಲೇನ್ ಏನಿದೆ ಇದನ್ನು ಕ್ಲಿಕ್ ಮಾಡಿ ಮತ್ತು ಟುವರ್ಡ್ಸ್ ರೈಟ್ ಬನ್ನಿ. ಸೊ ದಿಸ್ ವಿಲ್ ಜನರೇಟ್ ಎ ಹಾಫ್ ಸೆಕ್ಷನಲ್ ಫ್ರಂಟ್ ವ್ಯೂ.
ಡ್ರಾಯಿಂಗ್ ವ್ಯೂಸಿಂದ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಕ್ಷನ್ ಎ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ, ಪ್ರಾಪರ್ಟೀಸ್ ಅಂತ ಇದೆ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಷನ್ ಅನ್ಟಿಕ್ ಮಾಡ್ತೀನಿ ಮತ್ತು ಈ ಸಫಿಕ್ಸ್ ಏನಿದೆ ಅದನ್ನು ಕೂಡ ಅನ್ಟಿಕ್ ಮಾಡ್ತೀನಿ. ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಡ್ರಾಯಿಂಗ್ ವ್ಯೂಸಿಂದ ಸೆಲೆಕ್ಟ್ ಟೂಲ್ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಮಿಡ್ಲ್ ಆಫ್ ದಿ ಶೀಟ್ನ ನೀವು ಹೀಗೆ ಪುಲ್ ಮಾಡಬೇಕು. ಈ ಬೌಂಡ್ರಿ ಒಳಗಡೆನೇ ನಿಮ್ಮ ಡ್ರಾಯಿಂಗ್ ಇರಬೇಕು. ಸೊ ಜಸ್ಟ್ ಕ್ಲಿಕ್ ಆನ್ ಫಿಟ್. ಇಲ್ಲಿಂದ ಬಿಲ್ ಆಫ್ ಮೆಟೀರಿಯಲ್ನ ಜನರೇಟ್ ಮಾಡೋಣ, ದಟ್ ಈಸ್ ಪಾರ್ಟ್ ಲಿಸ್ಟ್. ಡ್ರಾಯಿಂಗ್ ವ್ಯೂಸಿಂದ ಇಲ್ಲಿ ಪುಲ್ ಡೌನ್ ಮಾಡಿದರೆ ಪಾರ್ಟ್ ಲಿಸ್ಟ್ ಅಂತ ಸಿಗುತ್ತೆ. ಸೆಲೆಕ್ಟ್ ಪಾರ್ಟ್ ಲಿಸ್ಟ್. ಇಲ್ಲೊಂದು ಬಟನ್ ಇದೆ ಪಾರ್ಟ್ ಲಿಸ್ಟ್ ಆಟೋ ಬೆಲೂನ್ ಅಂತ. ಇದು ಆರೆಂಜಿಶ್ ಇದ್ದರೆ ಆನ್, ವೈಟ್ ಇದ್ದರೆ ಆಫ್. ಸೊ ಇದು ಆರೆಂಜಿಶ್ ಇರಬೇಕು, ಆನ್ ಇರಬೇಕಿದು. ನಾವು ಯು ಕ್ಯಾನ್ ಕ್ಲಿಕ್ ಆನ್ ಐಸೋಮೆಟ್ರಿಕ್. ಫಿನಿಶ್ ಅಂತ ಕೊಟ್ಟರೆ ಇಲ್ಲೊಂದು ಟೇಬಲ್ ಬರುತ್ತೆ ಬಿಲ್ ಆಫ್ ಮೆಟೀರಿಯಲ್. ಈ ಟೇಬಲ್ನ ಈ ಕಡೆ ಇಡ್ತೀನಿ ನೋಡಿ. ಟೇಬಲಲ್ಲಿ ಅನ್ವಾಂಟೆಡ್ ಕಾಲಮ್ಸ್ ಎಲ್ಲ ಇದೆ, ಇದನ್ನು ರೀಅರೇಂಜ್ ಮಾಡೋಣ. ಜಸ್ಟ್ ಈ ಟೇಬಲ್ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು, ಪ್ರಾಪರ್ಟೀಸ್ನ ಸೆಲೆಕ್ಟ್ ಮಾಡಬೇಕು. ಪ್ರಾಪರ್ಟೀಸ್ ಬರುತ್ತೆ, ಇಲ್ಲಿ ಕಾಲಮ್ ಮೇಲೆ ಕ್ಲಿಕ್ ಮಾಡಬೇಕು. ಐಟಮ್ ನಂಬರ್ ಅಂತ ಇದೆ, ಇಲ್ಲಿ ಐಟಮ್ ನಂಬರ್ ಇದನ್ನು ಶಾರ್ಟಾಗಿ ಬರೀತೀನಿ NO ಅಂತ, NO ಡಾಟ್ ಅಂತ ಕೊಡ್ತೀನಿ. ಟೈಟಲ್ ಮತ್ತು ಡೇಟಾ ಸೆಂಟರ್ ಇದೆ. ಇಲ್ಲಿ ಕಾಲಮ್ ವಿಡ್ತ್ ಏನಿದೆ 20 ಇದೆ, ನಾನು ಅದನ್ನು 12 ಅಂತ ಕೊಡ್ತೀನಿ. ನೆಕ್ಸ್ಟ್ ಡಾಕ್ಯುಮೆಂಟ್ ನಂಬರ್, ಇಲ್ಲಿ ಡಾಕ್ಯುಮೆಂಟ್ ನಂಬರ್ ಎಂಟಿ ಇದೆ, ಸೊ ನಮಗೆ ಬೇಕಾಗಿಲ್ಲ, ಯು ಕ್ಯಾನ್ ರಿಮೂವ್ ದ್ಯಾಟ್. ಟೈಟಲ್ ಇಲ್ಲಿ ಟೈಟಲ್ ಎಲಿಮೆಂಟ್ ಸೆಂಟರ್ ಇದೆ, ಅದರಲ್ಲಿ ಡೇಟಾ ಎಲಿಮೆಂಟ್ ಲೆಫ್ಟ್ ಇದೆ, ಸೊ ಅದನ್ನು ಸೆಂಟರ್ ಮಾಡ್ಕೋತೀನಿ ನಾನು. ಟೈಟಲ್ ಕಾಲಮ್ ವಿಡ್ತ್ ಏನಿದೆ ಇದನ್ನು ಡ್ರ್ಯಾಗ್ ಮಾಡಿ 20 ಅಂತ ಕೊಡ್ತೀನಿ. ನೆಕ್ಸ್ಟ್ ಮೆಟೀರಿಯಲ್, ಡೇಟಾ ಎಲಿಮೆಂಟ್ ಸೆಂಟರ್ ಮಾಡ್ತೀನಿ. ಕಾಲಮ್ ವಿಡ್ತ್ 25 ಇದೆ, ನಾನು ಅದನ್ನು 15 ಅಂತ ಕೊಡ್ತೀನಿ. ಕ್ವಾಂಟಿಟಿ ಇದನ್ನು ಶಾರ್ಟಾಗಿ ಎಂಟರ್ ಮಾಡ್ತೀನಿ, QTY ಶಾರ್ಟಾಗಿ ಕ್ವಾಂಟಿಟಿ ಅಂತ ಆಯಿತು. ಇಲ್ಲಿ ಕಾಲಮ್ ವಿಡ್ತ್ ಏನಿದೆ ಇದನ್ನು 12 ಅಂತ ಎಂಟರ್ ಮಾಡಿ ಓಕೆ ಅಂತ ಕೊಟ್ಟರೆ ಈ ಮಾಡಿಫಿಕೇಷನ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ ನೋಡಿ. ಓಕೆ ಅಂತ ಕೊಟ್ಟೆ, ಈ ಟೇಬಲ್ ರಿಡ್ಯೂಸ್ ಆಯಿತು, ಮಾಡಿಫಿಕೇಷನ್ ಕಂಪ್ಲೀಟ್ ಆಗಿದೆ. ಸೊ ಈ ಟೇಬಲ್ನ ನಾನು ಈ ಕಡೆ ಪ್ಲೇಸ್ ಮಾಡ್ತೀನಿ. ಇಲ್ಲಿ ಬೆಲೂನಿಂಗ್ ಇದೆ, ಸೊ ಇಲ್ಲಿ ಬೆಲೂನಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಇದನ್ನು ಫ್ರೀಯಾಗಿ ನೀವು ಮೂವ್ ಮಾಡ್ಬೋದು. ಇಲ್ಲಿ ಸೆಲೆಕ್ಟ್ ಟೂಲ್ ಐಟಮ್ ಕೌಂಟ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ನಾವು ಇಟ್ ಈಸ್ ಜಸ್ಟ್ ಡಿಸ್ಪ್ಲೇಯಿಂಗ್ ಆ್ಯಸ್ ಐಟಮ್ 4 ಅಂತ. ಐಟಮ್ 4 ದಟ್ ಮೀನ್ಸ್ ಫ್ಲಾಂಜ್ ನಂಬರ್ 2. ಸಿಮಿಲರ್ಲಿ ಯು ಹ್ಯಾವ್ ಟು ಡೂ ದಿಸ್ ಫಾರ್ ಆಲ್. ಸೊ ಇದನ್ನು ಹತ್ತಿರ ತರಬೇಕು, ಬೆಲೂನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಐಟಮ್ ಕೌಂಟ್ ಏನಿದೆ ಅದನ್ನು ಆಫ್ ಮಾಡಿ. ಎಲ್ಲ ಬೆಲೂನಿಂಗ್ ಐಟಮ್ ಕೌಂಟ್ನ ನಾನು ಆಫ್ ಮಾಡಿದ್ದೀನಿ. ಡೈಮೆನ್ಷನ್ನ ಕಂಪ್ಲೀಟ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಫ್ರಂಟ್ ವ್ಯೂ ಏನಿದೆ ಇದನ್ನು ಝೂಮ್ ಮಾಡ್ತೀನಿ. ಮೈನ್ ಟೂಲ್ ಬಾರಿಂದ ಝೂಮ್ ಏರಿಯಾ ಅಂತ ಇದೆ, ಸೊ ಲೆಟ್ ಮೀ ಝೂಮ್ ದಿಸ್. ರೈಟ್ ಕ್ಲಿಕ್ ಕೊಟ್ಟೆ, ಝೂಮ್ ಎಂಡ್ ಆಯಿತು. ಡ್ರಾಯಿಂಗ್ ವ್ಯೂಸಿಂದ ಸ್ಮಾರ್ಟ್ ಡೈಮೆನ್ಷನ್ನ ಸೆಲೆಕ್ಟ್ ಮಾಡಬೇಕು. ಸೊ ಫಸ್ಟ್ ಫ್ರಮ್ ಹಿಯರ್ ಟು ಹಿಯರ್ ದಟ್ ವಿಲ್ ಬಿ ದಿ ಶಾಫ್ಟ್, 50 ಡಯಾಮೀಟರ್ ಇದೆ. ಫ್ರಮ್ ಹಿಯರ್ ಟು ಹಿಯರ್ ಡಯಾಮೀಟರ್ ಅದು 100 ಇದೆ. ನೆಕ್ಸ್ಟ್ ಈ ಪಿಚ್ ಸರ್ಕಲ್ನ ಹೈಲೈಟ್ ಮಾಡಬೇಕು. ಫಾರ್ ದ್ಯಾಟ್ ಐ ವಿಲ್ ಬಿ ಯೂಸಿಂಗ್ ಡಿಸ್ಟೆನ್ಸ್ ಬಿಟ್ವೀನ್ ಫ್ರಮ್ ಡ್ರಾಯಿಂಗ್ ವ್ಯೂಸ್ ಸೆಂಟರ್ ಟು ಸೆಂಟರ್ 150 ಬರಬೇಕು. ನೆಕ್ಸ್ಟ್ ಸ್ಮಾರ್ಟ್ ಡೈಮೆನ್ಷನ್ ಈ ಎಂಡಿಂದ ಈ ಎಂಡ್ ತನಕ ಫ್ಲೇಂಜ್ ಡಯಾಮೀಟರ್. ಒನ್ಸ್ ಅಗೇನ್ ಸ್ಮಾರ್ಟ್ ಡೈಮೆನ್ಷನ್ ಸೆಲೆಕ್ಟ್ ಮಾಡ್ತೇನೆ. ಫ್ರಮ್ ಹಿಯರ್ ಟು ಹಿಯರ್ 80 ಇದೆ, ಆ್ಯಂಡ್ ಫ್ರಮ್ ಹಿಯರ್ ಟು ಹಿಯರ್ ಥಿಕ್ನೆಸ್ ಆಫ್ ಫ್ಲಾಂಜ್ 25 mm ಇದೆ. ಇದನ್ನು ಆ್ಯಸ್ ಪರ್ ಡಿಸೈನ್ ಸ್ಟ್ಯಾಂಡರ್ಡ್ ನಾವು ಮಾಡಿಫೈ ಮಾಡೋಣ. ಫಾರ್ ದ್ಯಾಟ್ ಸೆಲೆಕ್ಟ್ ಟೂಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಡಯಾಮೀಟರ್ 50 ಇದೆ, ಸೊ ಇದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಎಕ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ಲ್ಯಾಂಕ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಡೈಮೆನ್ಷನ್ ಹೋಯಿತು. ಆಫ್ಟರ್ ದ್ಯಾಟ್ ಕ್ಲಿಕ್ ಆನ್ ಸೆಲೆಕ್ಟ್ ಟೂಲ್ ಪ್ರಿಫಿಕ್ಸ್. ಇಲ್ಲಿ ಕ್ಲಿಕ್ ಮಾಡಿ, ಸ್ಮಾಲ್ ಡಿ ಟೈಪ್ ಮಾಡಿ, ಓಕೆ. ಡಯಾಮೀಟರ್ ಆಫ್ ಶಾಫ್ಟ್ ಈಸ್ ರೆಪ್ರೆಸೆಂಟೆಡ್ ಬೈ ಸ್ಮಾಲ್ ಡಿ. ನೆಕ್ಸ್ಟ್ ಇಲ್ಲಿ 100 ಇದೆ, ದಟ್ ಈಸ್ ಡಯಾಮೀಟರ್ ಆಫ್ ದಿ ಹಬ್. ಒನ್ಸ್ ಅಗೇನ್ ಇಲ್ಲಿ ಎಕ್ಸ್ ಇದೆ, ಅದನ್ನು ತೆಗೆದು ಬ್ಲ್ಯಾಂಕ್ ಮಾಡಬೇಕು. ಅಂದರೆ ನಾಮಿನಲ್ ಇರುತ್ತೆ ಡಿಫಾಲ್ಟಾಗಿ, ಅದನ್ನು ತೆಗೆದು ಬ್ಲ್ಯಾಂಕ್ ಮಾಡಬೇಕು. ಕ್ಲಿಕ್ ಆನ್ ಸೆಲೆಕ್ಟ್ ಟೂಲ್ ಪ್ರಿಫಿಕ್ಸ್. Click on prefix. Now this is capital D1. Okay. Now click on 150. Pitch circle diameter ಅಥವಾ bold circle diameter. Click on nominal. Make it blank. Click on select tool prefix. Prefix ಮೇಲೆ click ಮಾಡಿ. This is D2. Capital D2. Okay. Flange diameter select ಮಾಡ್ಕೊಳ್ಳಿ 216. ನಾಮಿನಲ್ ಇದೆ, ಅದನ್ನು ಬ್ಲ್ಯಾಂಕ್ ಮಾಡಿ. ಕ್ಲಿಕ್ ಆನ್ ಸೆಲೆಕ್ಟ್ ಟೂಲ್ ಪ್ರಿಫಿಕ್ಸ್.
ಕ್ಲಿಕ್ ಆನ್ ಪ್ರಿಫಿಕ್ಸ್, ದಿಸ್ ಇಸ್ D3. ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲೆಂತ್ ಆಫ್ ಹಬ್ ಇದೆ 80 mm, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಮಿನಲಿಂದ ಬ್ಲ್ಯಾಕ್ ಮಾಡಿ, ಇಲ್ಲಿ ಪ್ರಿಫಿಕ್ಸ್ ಕ್ಯಾಪಿಟಲ್ L, ಲೆಂತ್ ಆಫ್ ಹಬ್ ಆರ್ ಥಿಕ್ನೆಸ್ ಆಫ್ ಹಬ್, ಎನಿಥಿಂಗ್. ಕ್ಲಿಕ್ ಆನ್ ಓಕೆ. ಥಿಕ್ನೆಸ್ ಆಫ್ ಫ್ಲ್ಯಾಂಜ್ 25 ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಮಿನಲ್ ಇದೆ, ಇದನ್ನು ಬ್ಲ್ಯಾಂಕ್ ಮಾಡಿ, ಸೆಲೆಕ್ಟ್ ಟೂಲ್ ಪ್ರಿಫಿಕ್ಸ್, ಇದನ್ನು ಸ್ಮಾಲ್ t ಅಂತ ಎಂಟರ್ ಮಾಡಬೇಕು. ಓಕೆ, ನಾವು ಡೈಮೆನ್ಷನ್ನ ಮಾಡಿಫೈ ಮಾಡಿದ್ದೀವಿ ಆ್ಯಸ್ ಪರ್ ದಿ ಡಿಸೈನ್ ಸ್ಟ್ಯಾಂಡರ್ಡ್. ಮೇನ್ ಟೂಲ್ ಬಾರಿಂದ ಫಿಟ್ ಅಂತ ಕೊಡ್ತೀನಿ. ಈ ಐಸೋಮೆಟ್ರಿಕ್ ವ್ಯೂನ ಸ್ವಲ್ಪ ಕೆಳಗಡೆ ಪುಷ್ ಮಾಡ್ತೀನಿ. ಡ್ರಾಯಿಂಗ್ ವ್ಯೂಸಿಂದ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡಿಫಾಲ್ಟ್ ಟೆಕ್ಸ್ಟ್ ಸ್ಟೈಲ್ ಏನಿದೆ ಸಾಲಿಡ್ ಎಡ್ಜ್ ISO ಅಂತ ಇದೆ, ಅದನ್ನು ಪುಲ್ ಡೌನ್ ಮಾಡ್ತೀನಿ. ಐ ವಿಲ್ ಸೆಲೆಕ್ಟ್ ಟೈಮ್ಸ್ ನ್ಯೂ ರೋಮನ್. ಇಲ್ಲಿ ಟೆಕ್ಸ್ಟ್ ಹೈಟ್ ಏನಿದೆ 1 ಇದೆ ಡಿಫಾಲ್ಟ್ ಆಗಿ, ಅದನ್ನು 1.5 ಅಂತ ಕೊಟ್ಟು ಎಂಟರ್ ಕೊಡ್ತೀನಿ. ನಾವು ಐ ವಿಲ್ ಕ್ಲಿಕ್ ಹಿಯರ್, ಕ್ಯಾಪ್ಸ್ ಲಾಕ್ ಆನ್, ಇದು ಫ್ರಂಟ್ ವ್ಯೂ. ನೆಕ್ಸ್ಟ್ ಐ ವಿಲ್ ಕ್ಲಿಕ್ ಹಿಯರ್, ದಿಸ್ ಈಸ್ ಲೆಫ್ಟ್ ಸೈಡ್ ವ್ಯೂ, ಮತ್ತು ಇದು ಐಸೋಮೆಟ್ರಿಕ್ ವ್ಯೂ. ಈ ಟೇಬಲ್ ಹೆಸರು BOM, ಬಿಲ್ ಆಫ್ ಮೆಟೀರಿಯಲ್. ಇದನ್ನು ರೀಅರೇಂಜ್ ಮಾಡೋಣ. ಸೆಲೆಕ್ಟ್ ಟೂಲ್, ಫ್ರಂಟ್ ವ್ಯೂ, ಇದನ್ನು ಇಲ್ಲಿ ಪ್ಲೇಸ್ ಮಾಡ್ತೀನಿ. ಲೆಫ್ಟ್ ಸೈಡ್ ವ್ಯೂ, ಇದನ್ನು ಈ ರೀತಿ ಇಲ್ಲಿ ಪ್ಲೇಸ್ ಮಾಡ್ತೀನಿ. ಐಸೋಮೆಟ್ರಿಕ್ ವ್ಯೂ, ಲೆಟ್ ದಿ ಐಸೋಮೆಟ್ರಿಕ್ ಬಿ ಹಿಯರ್. ಬಿಲ್ ಆಫ್ ಮೆಟೀರಿಯಲ್ ಟೇಬಲ್ ಮೇಲೆ ಬರಬೇಕು. ಇದಕ್ಕೆ ಟೈಟಲ್ನ ಸ್ಪೆಸಿಫೈ ಮಾಡೋಣ. ಫಾರ್ ದಟ್ ಡ್ರಾಯಿಂಗ್ ವ್ಯೂಸ್ ಕ್ಲಿಕ್ ಆನ್ ಟೆಕ್ಸ್ಟ್. ನಾನು ಟೈಟಲ್ನ ಇಲ್ಲಿ ಪ್ಲೇಸ್ ಮಾಡ್ತೀನಿ. ಟೆಕ್ಸ್ಟ್ ಫಾಂಟ್ ಟೈಮ್ಸ್ ನ್ಯೂ ರೋಮನ್ ಇದೆ, ಟೆಕ್ಸ್ಟ್ ಹೈಟ್ 1.5 ಇದೆ. ಸೊ ಐ ವಿಲ್ ಕ್ಲಿಕ್ ಹಿಯರ್. ಸೊ ಲೆಟ್ ಮಿ ಟೈಪ್ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್. ಯೂಸಿಂಗ್ ಸೆಲೆಕ್ಟ್ ಟೂಲ್ ನಾನು ಮಾಡಿಫಿಕೇಶನ್ ಮಾಡ್ತೇನೆ. ಸೊ ಲೆಟ್ ಮಿ ಸೆಲೆಕ್ಟ್ ದಿಸ್ ಟೆಕ್ಸ್ಟ್. ಈ ರೀತಿ ಡ್ರ್ಯಾಗ್ ಆ್ಯಂಡ್ ಸೆಲೆಕ್ಟ್ ಮಾಡ್ಬೋದು, ಯೆಲ್ಲೋ ಕಲರಲ್ಲಿ ಹೈಲೈಟ್ ಆಗುತ್ತೆ ಅದು. ಇದನ್ನು ಬೋಲ್ಡ್ ಮಾಡ್ತೀನಿ. ನೆಕ್ಸ್ಟ್ ಈ ಕಡೆ ಬಂದರೆ ಸೆಲೆಕ್ಟ್ ಟೂಲ್ ಹೊರಿಜಾಂಟಲ್ ಜಸ್ಟಿಫಿಕೇಶನ್ ಇದೆ, ನಾನು ಇದನ್ನು ಸೆಲೆಕ್ಟ್ ಮಾಡಿದರೆ ಇಲ್ಲಿ ಸೆಂಟರ್ ಅಂತ ಇದೆ. ಸೊ ಲೆಟ್ ಮಿ ಕ್ಲಿಕ್ ಆನ್ ಸೆಂಟರ್. ಡ್ರಾಯಿಂಗ್ ಟೂಲ್ ಬಾರಿಂದ ರೆಕ್ಟ್ಯಾಂಗಲ್ನ ಸೆಲೆಕ್ಟ್ ಮಾಡ್ತೀನಿ. ಈ ಪಾಯಿಂಟಿಂದ ಇಲ್ಲಿಗೆ ಮತ್ತು ಈ ರೀತಿ ಒಂದು ರೆಕ್ಟ್ಯಾಂಗಲ್ನ ಕಂಪ್ಲೀಟ್ ಮಾಡ್ತೀನಿ. ನೀವು ಇದನ್ನು ಪ್ರಿಂಟ್ ಮಾಡೋ ಮುಂಚೆ ಸ್ಟೂಡೆಂಟ್ ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಬೇಕು. ಫಾರ್ ದ್ಯಾಟ್ ಡ್ರಾಯಿಂಗ್ ವ್ಯೂಸಿಂದ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಟಾಪ್ ಪೊಸಿಷನಲ್ಲಿ ರಿಜಿಸ್ಟರ್ ನಂಬರ್ನ ಟೈಪ್ ಮಾಡ್ತಾ ಇದ್ದೀನಿ. ಸೊ ಕ್ಲಿಕ್ ಹಿಯರ್, REG ಡಾಟ್ ಸ್ಪೇಸ್ NO ಡಾಟ್ ಡಬಲ್ ಡಾಟ್ ಸ್ಪೇಸ್ 338 ME 23000 ಅಂತ ಕೊಟ್ಟೆ. ಸೆಲೆಕ್ಟ್ ಟೂಲ್, ಯು ಕ್ಯಾನ್ ಮೂವ್ ಹಿಯರ್. ಮೇಕ್ ಶ್ಯೂರ್ ನಿಮ್ಮ ಡ್ರಾಯಿಂಗ್ ಈ ಬೌಂಡ್ರಿ ಒಳಗಡೆನೇ ಇರಬೇಕು. ಲೆಟ್ ಮಿ ಸೇವ್ ದಿಸ್ ಫೈಲ್, ಸೇವ್, ಪುಲ್ ಡೌನ್ ಮಾಡಿ, ಡೆಸ್ಕ್ಟಾಪ್, ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಆಲ್ರೆಡಿ ಕ್ರಿಯೇಟೆಡ್ ಫೋಲ್ಡರ್ ಓಪನ್ ಮಾಡಬೇಕು. ಫೈಲ್ ನೇಮ್ ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಅಸೆಂಬ್ಲಿ, ಸೇವ್ ಅಂತ ಕೊಟ್ಟೆ. ಇಲ್ಲಿ ಫೈಲ್ ನೇಮ್ ಚೇಂಜ್ ಆಗಿದೆ. ಇದನ್ನು ಪ್ರಿಂಟ್ ಹೇಗೆ ತೆಗೆಯೋದು ಅಂತ ಡೆಮೋ ಮಾಡ್ತೀನಿ. ಫಾರ್ ದಟ್ ಫೈಲ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪ್ರಿಂಟರ್ ನೇಮಲ್ಲಿ ನಿಮ್ಮ ಸಿಸ್ಟಮ್ನಲ್ಲಿ ಯಾವುದೆಲ್ಲ ಪ್ರಿಂಟರ್ ಇನ್ಸ್ಟಾಲ್ ಆಗಿರುತ್ತೆ ಅದು ಇಲ್ಲಿ ಡಿಸ್ಪ್ಲೇ ಬರುತ್ತೆ. ಫಾರ್ ಡೆಮೋ ಪರ್ಪಸ್ ನಾನಿಲ್ಲಿ ಮೈಕ್ರೋಸಾಫ್ಟ್ ಪ್ರಿಂಟ್ ಟು PDF ಸೆಲೆಕ್ಟ್ ಮಾಡ್ತೀನಿ. ಕ್ಲಿಕ್ ಆನ್ ಓಕೆ. ಸೊ ದಿಸ್ ಈಸ್ ದಿ ರಿಕ್ವೈರ್ಡ್ ಔಟ್ಪುಟ್, ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್. ಈ ವಿಡಿಯೋನಲ್ಲಿ ನಾವು ಫ್ಲ್ಯಾಂಜ್ ಕಪ್ಲಿಂಗ್ ಪ್ರೊಟೆಕ್ಟೆಡ್ ಟೈಪ್ ಇಂಡಿವಿಜುವಲ್ ಸಬ್ ಅಸೆಂಬ್ಲಿ ಪಾರ್ಟ್ಸ್ನ ಕ್ರಿಯೇಟ್ ಮಾಡಿದ್ದೀವಿ, ಅಸೆಂಬಲ್ ಮಾಡಿದ್ದೀವಿ ಮತ್ತು ಡ್ರಾಯಿಂಗ್ ಜನರೇಟ್ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ DMAC ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. ಮತ್ತೆ ಭೇಟಿ ಆಗ್ತೀನಿ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೆ ಕೀಪ್ ವಾಚಿಂಗ್ ಆ್ಯಂಡ್ ಕೀಪ್ ಲರ್ನಿಂಗ್.